ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತ ನಾನು ನಿಮ್ಮ ಕನ್ನಡ ಕೋರ ಬಂದಿದ್ದೀನಿ ಒಂದು ಹೊಸ ವಿಡಿಯೋ ಜೊತೆ, ಒಂದು ಸಹ ಫಾಲ್ಸ್ ಸೀಲಿಂಗ್ ಇನ್ಫಾರ್ಮೇಶನ್ ಜೊತೆ. ಹೌದು ಸ್ನೇಹಿತರೆ, ಕೆಲವು ತಿಂಗಳುಗಳ ಹಿಂದೆ ನಾನೊಂದು ವಿಡಿಯೋ ಮಾಡಿದ್ದೆ. ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ ಫಾಲ್ಸ್ ಸೀಲಿಂಗ್ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೆ. ಆ ವಿಡಿಯೋದಲ್ಲಿ ಆಕ್ಚುಲಿ ನಾನು ಕಂಪೇರ್ ಮಾಡಿದ್ದು ಏನು ಜಿಪ್ಸಮ್ ಬೋರ್ಡ್ ಸೀಲಿಂಗ್ ಇರುತ್ತೆ, ಸೊ ಅದರದ್ದು ಇದು ಏನು ಕಮರ್ಷಿಯಲ್ ಮತ್ತು ರೆಸಿಡೆನ್ಷಿಯಲ್ ಯೂಸ್ ಬಗ್ಗೆ ಹೇಳಿದ್ದೆ, ಹಾಗೆ ಅದರದ್ದು ಪಾಸಿಟಿವ್ನೆಸ್ ಏನಿದೆ, ಡ್ರಾಬ್ಯಾಕ್ಸ್ಗಳೇನಿದೆ ಅದ್ರ ಬಗ್ಗೆ ಕೂಡ ತಿಳಿಸ್ಕೊಟ್ಟಿದ್ದೆ ಸ್ನೇಹಿತರೆ. ಸೊ ಇಂದಿನ ವಿಡಿಯೋ ಅದರ ಕಂಟಿನ್ಯೂ ವಿಡಿಯೋ ಅಂತಲೇ ಹೇಳ್ಬೋದು. ಆದರೆ ಈ ವಿಡಿಯೋದಲ್ಲಿ ನಾನು ಅನೇಕ ಫಾಲ್ ಸೀಲಿಂಗ್ಗಳನ್ನು, ಬೇರೆ ಬೇರೆ ರೀತಿಯ ರೂಫಿಂಗ್ ಸಿಸ್ಟಮ್ಗಳೇನಿದೆ ಅದನ್ನು ಇಲ್ಲಿ ಕಂಪೇರ್ ಮಾಡ್ತಾ ಇದ್ದೀನಿ, ಹಾಗೂ ಯಾವುದು ಉತ್ತಮ ಯಾವುದು ಬೆಸ್ಟ್ ಆಗಿದೆ ಅನ್ನೋದನ್ನು ಕೂಡ ಇಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ನಾನು ಯಾವಾಗ ಒಂದು ವಿಡಿಯೋ ಮಾಡೋಕ್ಕೋಸ್ಕರ ಇದು ಮಾಡಿದೆ, ಮಾರ್ಕೆಟ್ ಸರ್ವೆ ಮಾಡಿದೆ, ಪ್ರಿಪರೇಷನ್ ಮಾಡ್ಕೊತ ಇದ್ದೆ, ಅವಾಗ ನನಗೆ ದೊರಕಿರುವಂಥದ್ದು ಒಂದು ಇನೋವೇಟಿವ್ ಫಾಲ್ ಸೀಲಿಂಗ್ ಸಿಸ್ಟಮ್. ಸೊ ಯಾವುದಪ್ಪ ಅಂತ ಹೇಳ್ತೀರಾ, ತೋರಿಸ್ತೀನಿ ರೀ, ಇಲ್ಲೇ ಇದೆ. ಎಸ್ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಇದು ವೋಕ್ಸ್ ಕಂಪನಿ ಅವರ, ಹೌದು, ಪೋಲ್ಯಾಂಡ್ ಬೇಸ್ಡ್ ಆಗಿರುವಂಥ ಯುರೋಪಿಯನ್ ಪೋಲ್ಯಾಂಡ್ ಬೇಸ್ಡ್ ಆಗಿರುವಂಥ ವೋಕ್ಸ್ ಸೀಲಿಂಗ್ ಅವರು ಇಂಪೋರ್ಟ್ ಮಾಡಿಬಿಟ್ಟು ಇಂಡಿಯಾದಲ್ಲಿ ಸೇಲ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಓಕೆ, ಸೊ ಒಂದು ಯುರೋಪಿಯನ್ ಸ್ಟ್ಯಾಂಡರ್ಡ್ ಅಲ್ಲಿ ರೆಡಿ ಆಗಿರುವಂತಹ ವೋಕ್ಸ್ ಇನ್ಫ್ರಾ ಇನ್ಫ್ರಾ ಟಾಪ್ ಅಂತ ಹೇಳ್ತಾರೆ ಇದನ್ನ. ಸೊ ಇದನ್ನ ನಾನು ಇದು ಆಕ್ಚುಲಿ ನನಗೆ ಸಿಕ್ಕಿತ್ತು, ನಿಜವಾಗ್ಲೂ ಡೆಫಿನೆಟ್ಲಿ ಅಮೇಝಿಂಗ್ ಪ್ರಾಡಕ್ಟ್ ಅಂತ ಹೇಳ್ಬೋದು, ನನಗೆ ತುಂಬಾ ಇಷ್ಟ ಆಯ್ತಿದೆ ಆಕ್ಚುಲಿ. ಸೊ ಇಂದಿನ ವಿಡಿಯೋದಲ್ಲಿ ಉಳಿದ ಟ್ರೆಡಿಷನಲ್ ಏನು ರೂಪಿಂಗ್ ಸಿಸ್ಟಮ್ ಇದೆ, ಫಾಲ್ ಸೀಲಿಂಗ್ ಇದೆ, ಅದರ ಜೊತೆಯಲ್ಲಿ ಏನು ಈ ವೋಕ್ಸ್ ಅವರ ಇನ್ಫ್ರಾ ಟಾಪ್ ಇದೆ, ಇದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನಾನು ತಿಳಿಸಬೇಕಾಗಿರುವಂಥದ್ದು, ಏನು ಈ ಪ್ಯಾನಲ್ಗಳಿದೆ ಪಾಲಿವಿನೈಲ್ ಮಟೀರಿಯಲ್ ಇಂದ ಮಾಡಿರುವಂತದ್ದು, ಬೇಸ್ ಬಂದು ಪಾಲಿವಿನೈಲ್, ಜೊತೆಯಲ್ಲಿ ಇದರ ಮೇಲ್ಗಡೆ ಏನ್ ನೋಡಿ ಏನು ಉಡನ್ ಇದು ಬರ್ತಾ ಇದೆ, ನಿಮ್ಗೆ ಟೆಕ್ಸ್ಚರ್ ಬರ್ತಾ ಇದೆ, ಲೇಟೆಸ್ಟ್ ಥರ್ಮಲ್ ಪ್ರಿಂಟಿಂಗ್ ಟೆಕ್ನಾಲಜಿ ಇಂದ ಮಾಡಿರುವಂತದ್ದು, ಏನು ಸ್ಟ್ರಕ್ಚರ್ ಬರ್ತಾ ಇದೆಲ್ಲ. ಸೊ ಆದ್ರಿಂದ ಈ ಪ್ರಿಂಟಿಂಗ್ ಟೆಕ್ನಾಲಜಿ ಯೂಸ್ ಮಾಡಿರೋದ್ರಿಂದ ಇದೆ ಆಕ್ಚುಲಿ ನಿಜವಾಗ್ಲೂ ಒಂದು ಸೂಪರ್ ರಿಚ್ ನ್ಯಾಚುರಲ್ ಲುಕ್ ಕೂಡ ಬರ್ತಾ ಇದೆ ಸ್ನೇಹಿತರೆ. ಡೆಫಿನೆಟ್ ಇದನ್ನ ನೋಡ್ತಾ ಇದ್ದಾಗ ಆಕ್ಚುಲಿ ನನಗೆ ಅನಿಸ್ತು ಒಂದು ರೂಫಿಂಗ್ ವಿಡಿಯೋ ಮಾಡಲೇಬೇಕು, ನಾನು ಫಾಲ್ ಸೀಲಿಂಗ್ ವಿಡಿಯೋ ಮಾಡಲೇಬೇಕು, ಜೊತೆಯಲ್ಲಿ ಈ ಪ್ರಾಡಕ್ಟ್ ಅನ್ನ ಜನರಿಗೆ ತಿಳಿಸಲೇಬೇಕು ಅಂತ ಹೇಳ್ಬಿಟ್ಟು ಅಷ್ಟು ಸೂಪರ್ ಆಗಿದೆ. ಸೊ ಕಂಪನಿ ಅವರು ತಿಳಿಸ್ತಾ ಇರುವಂತಹ ಫ್ಯೂಚರ್ಗಳೇನು ಅಂತ ಕೇಳಿದಾಗ ಸ್ನೇಹಿತರೆ, ಅವರು ನನಗೆ ತಿಳಿಸಿರುವಂತಹ ಪಾಯಿಂಟ್ಸ್ಗಳೇನೆಂದ್ರೆ, ನಂಬರ್ ಒನ್ ಬರುವಂಥದ್ದು ವಾರಂಟಿ. ಹೌದು ಸ್ನೇಹಿತರೆ, ನಿಮಗೆ ಯಾವುದೇ ಫಾಲ್ ಸೀಲಿಂಗ್ ಮಾಡಿಸಿದ್ರು ವಾರಂಟಿ ಸಿಗಲ್ಲ, ಓಕೆ. ಆದರೆ ವೋಕ್ ಸೀಲಿಂಗ್ ಅವರ ಏನು ಇನ್ಫ್ರಾ ಟಾಪ್ ಇದೆ, ಇದಕ್ಕೆ ಇವರು ಕೊಡ್ತಾ ಇರುವಂಥದ್ದು 10 ಇಯರ್ ವಾರಂಟಿ. ಹೌದು ಸ್ನೇಹಿತರೆ, ಬೇರೆ ಫಾಲ್ ಸೀಲಿಂಗ್ಗೆ ಒಂದು 10 ಮಂತ್ ಕೊಡೋದು ಕಷ್ಟ ಇದೆ. ಸೊ ಅಂಥದ್ರಲ್ಲಿ 10 ಇಯರ್ ವಾರಂಟಿ ಕೊಡ್ತಾ ಇದ್ದಾರೆ, ನಂಬರ್ ಒನ್. ನಂಬರ್ ಟೂ ಬಂದ್ಬಿಟ್ಟು ವಾಟರ್ ಪ್ರೂಫಿಂಗ್, ನಂಬರ್ ಟು ವಾಟರ್ ಪ್ರೂಫಿಂಗ್, ನಂಬರ್ ತ್ರೀ ಬಂದು ಫೈರ್ ರಿಟಾರ್ಡೆಂಟ್. ಫೈರ್ ರಿಟಾರ್ಡೆಂಟ್ ಅಂದ್ರೆ ಏನು ಗೊತ್ತಾ, ಸೊ ಇದಕ್ಕೆ ಅಷ್ಟು ಈಸಿಯಾಗಿ ಬೆಂಕಿ ತಗಲಲ್ಲ, ತಗಲಿದ್ರೂ ಕೂಡ ಇದು ನಿಮಗೆ ಡ್ರಾಪಿಂಗ್ಸ್ ಕೊಡಲ್ಲ. ಬೇರೆ ಬೇರೆ ಪಿ ವಿ ಸಿ ಮೆಟೀರಿಯಲ್ಗೆ ಏನಾದರೂ ಬೆಂಕಿ ಹತ್ತಿತ್ತು ಅಂದರೆ ಡೆಫಿನೆಟ್ಲಿ ಎಲ್ಲ ಕರಿಗೆ ಕೆಳಗಡೆ ಬೀಳಿಕ್ ಸ್ಟಾರ್ಟ್ ಆಗುತ್ತೆ, ಸೊ ಅದು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಂಬರ್ ತ್ರೀ, ಥಿಕ್ನೆಸ್ ಮತ್ತು ಲೈಟ್ ವೇಟ್, ನೋಡಿ ಎಷ್ಟು ಲೈಟ್ ವೇಟ್ ಆಗಿದೆ, ಮತ್ತು ಥಿಕ್ನೆಸ್ ಕೂಡ ಅಷ್ಟೇ, 1 mm ತಿಕ್ಕಿದೆ ಇದೆ ಆಕ್ಚುಲಿ, ಅಷ್ಟೇ ಇದೆ. ಇದು ಡ್ಯೂರೇಬಿಲಿಟಿ, ಎಷ್ಟು ಬೆಂಡ್, 360 ಡಿಗ್ರಿ ಇದನ್ನು ಬೆಂಡ್ ಮಾಡುವಂಥದ್ದು. ಈಸಿ ಇನ್ಸ್ಟಾಲೇಷನ್, ಈಸಿಯಾಗಿ ಇನ್ಸ್ಟಾಲ್ ಮಾಡ್ಬೋದು, ಲಾಕಿಂಗ್ ಸಿಸ್ಟಮ್ ಕೊಟ್ಟಿದ್ದಾರೆ ಇಲ್ಲಿ ಆಕ್ಚುಲಿ. ಓಕೆ, ಈಸಿ ಇನ್ಸ್ಟಾಲೇಷನ್, ರೆಡಿ ಟು ಯೂಸ್ ಪ್ರಾಡಕ್ಟ್. ಹೌದು ಸ್ನೇಹಿತರೆ, ಇದು ರೆಡಿ ಟು ಯೂಸ್ ಪ್ರಾಡಕ್ಟ್, ತಗೊಂಬಂದ ಜಸ್ಟ್ ಫಿಟ್ ಮಾಡ್ದ ಅಷ್ಟೇ, ಈ ರೀತಿ ಫಿಟ್ ಮಾಡುವಂಥದ್ದು. ಓಕೆ, ಸೊ ಇಲ್ಲಿ ಯಾವುದೇ ರೀತಿ ಪೇಂಟ್ ಮಾಡಬೇಕು, ಬೇರೆ ಜಿಪ್ಸಮ್ದು ಇದು ಮಾಡ್ತಾರೆ ಗೊತ್ತಾ, ಅದಕ್ಕೆ ಪೇಂಟ್ ಮಾಡಬೇಕು, ಪಟ್ಟಿ ಮಾಡಬೇಕು, ಸೀನೇ ಇಲ್ಲ. ಇನ್ನೊಂದು ಲಾಕಿಂಗ್ ಸಿಸ್ಟಮ್, ನಿಜವಾಗ್ಲೂ ತುಂಬ ಇಷ್ಟ ಆಯ್ತು ಆಕ್ಚುಲಿ, ನಾನು ಇದನ್ನೇ ಲಾಕ್ ಮಾಡಿ ತೋರಿಸ್ತೀನಿ ನಿಮಗೆ. ಬೆಂಡಿಂಗ್ ಒಂದು ಹೊಡೆದಂಗಾಯ್ತು, ಲಾಕ್ ಸಿಸ್ಟಮು ಮಾಡ್ದಂಗಾಯ್ತು, ನೋಡಿ ಈಸಿಯಾಗಿ ಲಾಕ್ ಆಗಿ ಬಂತದ್ದು. ನಾನು ನಿಮಗೆ ಕರೆಕ್ಟ್ ಆಗಿ ತೋರಿಸ್ಬಿಡ್ತೀನಿ ಹೇಗಿದು ಲಾಕ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ಬೋದು ನೀವು, ನೋಡಿ ಸ್ನೇಹಿತರೆ, ಈಸಿಯಾಗಿ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಲಾಕ್ ಆಗಿದೆ. ಓಕೆ, ಸೊ ಈ ಲಾಕಿಂಗ್ ಸಿಸ್ಟಮ್ ತುಂಬ ಚೆನ್ನಾಗಿದೆ ಇದೆ ಆಕ್ಚುಲಿ, ನನಗೆ ತುಂಬ ಇಷ್ಟ ಆಯ್ತು ಆಕ್ಚುಲಿ, ತುಂಬ ಹಾರ್ಡ್ ಆಗಿ ಕೂಡ ಇದೆ ಲಾಕಿಂಗು. ಸೊ ಬೇರೆ ಇದ್ರ ಜೊತೆ ಲಾಕ್ ಕೂಡ ಮಾಡಿಬಿಡೋಣ. ಸೊ ಇಂದಿನ ವಿಡಿಯೋದಲ್ಲಿ ನಾನು ಈ ಪ್ರಾಡಕ್ಟ್ನ ಟೋಟಲ್ ಡೀಟೇಲ್ಸ್ನ ಕೊಡ್ತೀನಿ, ಜೊತೆಯಲ್ಲಿ ಯಾವ್ಯಾವ ರೂಪಿಂಗ್ಗಳು ಅವೈಲೇಬಲ್ ಇದೆ, ಫಾಲ್ ಸೀಲಿಂಗ್ಗಳು ಅವೈಲೇಬಲ್ ಇದೆ, ಅದರ ಜೊತೆ ಕಂಪೇರ್ ಕೂಡ ಮಾಡೋಣ. ಕೆಲವು ಫೀಚರ್ಗಳು ಬಂದ್ಬಿಟ್ಟು ವಾಟರ್ ಕ್ಯಾರಿ ಸಿಸ್ಟಮ್, ಹೌದು, ಇದರಲ್ಲಿ ನೀರು ಹಾಕಿದ್ರೆ ಹಾಗೆ ಕ್ಯಾರಿ ಆಗುತ್ತೆ, ಲೀಕೇಜ್ ಆಗಲ್ಲ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಒಂದು ಈಕೋ ಫ್ರೆಂಡ್ಲಿ ಪ್ರಾಡಕ್ಟ್ ಆಗಿದೆ, ಸೊ ಇದು ರೀಯೂಸೇಬಲ್. ಅಷ್ಟೇ ಅಲ್ಲದೆ ಅಫೋರ್ಡೆಬಲ್ ಪ್ರೈಸ್, ಪ್ರೈಸ್ ಬಗ್ಗೆ ನಾನು ನಿಮ್ಗೆ ಕೊನೆದಾಗಿ ಹೇಳ್ತೀನಿ ಎಷ್ಟಾಗುತ್ತೆ ಏನಾಗುತ್ತೆ ಅಂತ. ಆದರೆ ಒಂದು ಯುರೋಪಿಯನ್ ಸ್ಟ್ಯಾಂಡರ್ಡ್ 10 ಇಯರ್ ವಾರಂಟಿಗೆ ಡೆಫಿನೆಟ್ಲಿ ಒಂದು ಅಫೋರ್ಡೆಬಲ್ ಬೆಲೆ ಅಂತ ಹೇಳ್ಬೋದು. ಬೇರೆದಕ್ಕೆ ಕಂಪೇರ್ ಮಾಡಿ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಹಾಗೂ ಬೇರೆ ಬೇರೆ ರೂಫಿಂಗ್ ಸಿಸ್ಟಮ್ ಫಾಲ್ ಸಿಸ್ಟಮ್ಗಳ ಜೊತೆ ಇದರ ಕಂಪೇರ್ ಕೂಡ ಮಾಡೋಣ. ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಚಾರವನ್ನು ಸರಿಯಾಗಿ ತಿಳ್ಕೊಳ್ಳಿ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ.
ಸ್ನೇಹಿತರೆ ಇಲ್ಲಿ ಮೊದಲನೇದಾಗಿ ನಾವು ತಿಳ್ಕೊಬೇಕಾಗಿರುವಂಥದ್ದು ಯಾವ್ಯಾವ ರೀತಿ ರೂಫಿಂಗ್ ಸಿಸ್ಟಮ್ ಅವೈಲೇಬಲ್ ಇದೆ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ ಮೊದಲನೇದಾಗಿ ಮುಂಚೆಯಿಂದ ನಾವು ಯೂಸ್ ಮಾಡ್ಕೊಂಡು ಬಂದಿರುವಂಥದ್ದು ಜಿಪ್ಸಮ್ ಬೋರ್ಡ್, ಪಿ ಒ ಪಿ ಜಿಪ್ಸಮ್ ಬೋರ್ಡ್ ಬರುತ್ತಲ್ಲ ಆ ರೀತಿ ಇದು. ಇದು ಮುಂಚೆಯಿಂದ ಒಂಥರ ಟ್ರೆಡಿಷನಲ್ ರೂಪಿಂಗ್ ಅಂತ ಹೇಳ್ಬೋದು ನೋಡಿ. ಈ ರೀತಿ ಜಿಪ್ಸಮ್ ಬೋರ್ಡ್ ಏನು, ಈ ರೀತಿ ಚಾನಲ್ ಇರುತ್ತೆ, ಚಾನಲ್ಗೆ ಫಿಕ್ಸ್ ಮಾಡುವಂಥದ್ದು ಈ ರೀತಿ ಜಿಪ್ಸಮ್ ಬೋರ್ಡ್. ಇದು ನಮಗೆ ಕಾಮನ್ಲಿ ಯೂಸ್ ಆಗುವಂಥದ್ದು. ಓಕೆ, ಸೊ ನೆಕ್ಸ್ಟ್ ಬರುವಂಥದ್ದು ಎ ಸಿ ಪಿ ಸೀಟ್ಗಳು. ಹೌದು, ಅಲ್ಯೂಮಿನಿಯಂ ಕಾಂಪೋಸಿಟ್ ಪ್ಯಾನಲ್ಗಳು. ಇದನ್ನ ಹೆಚ್ಚಿನದಾಗಿ ಕಮರ್ಷಿಯಲಿ ಯೂಸ್ ಮಾಡ್ತಾರೆ, ರೆಸಿಡೆನ್ಸಿಯಲ್ ಇದನ್ನು ಜಾಸ್ತಿ ಯೂಸ್ ಮಾಡಲ್ಲ. ಓಕೆ, ಸೊ ಇದು ಎರಡನೇದಾಗಿ ಬರುವಂಥದ್ದು. ಮೂರನೇದಾಗಿ ಬರುವಂಥದ್ದು ಹೈ ಪ್ರೆಷರ್ ಲ್ಯಾಮಿನೇಟ್ಸ್ಗಳು, ಎಚ್ ಪಿ ಎಲ್ ಅಂತ ಹೇಳ್ತಾರೆ. ತುಂಬ ಪ್ರೀಮಿಯಂ ಪ್ರಾಡಕ್ಟ್ ಇದೆ ಆಕ್ಚುಲಿ. ನೆಕ್ಸ್ಟ್ ಬರುವಂಥದ್ದು ನ್ಯಾಚುರಲ್ ವುಡ್. ಹೌದು ಸ್ನೇಹಿತರೆ, ವುಡ್ಡಲ್ಲೂ ಕೂಡ ನಿಮಗೆ ರೂಪಿಂಗ್ ಅನ್ನು ಮಾಡಿಕೊಡಲಾಗುತ್ತೆ. ನೆಕ್ಸ್ಟ್ ಬರುವಂಥದ್ದು ಪಿ ವಿ ಸಿ ಮಟೀರಿಯಲ್. ಇದನ್ನು ಚೈನೀಸ್ ಪಿ ವಿ ಸಿ ಮಟೀರಿಯಲ್ ಅಂತ ಹೇಳ್ತಾರೆ. ಇದು ಆ್ಯಕ್ಚುಲಿ ಚೈನಾದಿಂದ ಬಂದಿದೆಯೋ ಜಪಾನಿಂದ ಬಂದಿದೆಯೋ ನನಗೆ ಗೊತ್ತಿಲ್ಲ. ಸೊ ಮಾಮೂಲಿಯಾಗಿ ಇದನ್ನು ಪಿ ವಿ ಸಿ ಮಟೀರಿಯಲ್ ಅಂತ ಹೇಳ್ತಾರೆ. ಸೊ ಇದರಲ್ಲಿ ಎ ಸಿ ಪಿ ಸೀಟ್ಸು ಹಾಗೂ ಎಚ್ ಪಿ ಎಲ್ ಏನಿದೆ ಇದು ನಿಮಗೆ ತುಂಬ ಪ್ರೀಮಿಯಮ್ ಆಗುತ್ತೆ, ತುಂಬ ಕಾಸ್ಟ್ಲಿ ಆಗುತ್ತೆ. ಒಂದು ಸ್ಕ್ವೇರ್ ಫೀಟ್ಗೆ 400-500 ರೂಪಾಯಿ ಆಗುವಂಥದ್ದು. ಅಷ್ಟೇ ಅಲ್ಲದೆ ವುಡನ್, ಏನು ವುಡನ್ ರೂಪಿಂಗ್ ಬರುತ್ತೆ ಇದು ಅಷ್ಟೇ, ಇದು ಕೂಡ ತುಂಬ ಕಾಸ್ಟ್ಲಿ ಆಗುವಂಥದ್ದು. ಅಷ್ಟೇ ಅಲ್ಲ, ಇದರಲ್ಲಿ ಡ್ರಾಬ್ಯಾಕ್ಸ್ ಕೂಡ ತುಂಬ ಇದೆ. ಇನ್ನೊಂದು ಬರುವಂಥದ್ದು ಪಾಲಿಶಿಂಗ್ ಮಾಡ್ತಾ ಇರಬೇಕು, ರೆಗ್ಯುಲರ್ ಮೇಂಟೆನೆನ್ಸ್ ಬೇಕು, ಟರ್ಮೈಟ್ ಪ್ರಾಬ್ಲಮ್ಗಳಾಗ್ತವೆ, ಸೀಸನಿಂಗ್ ಪ್ರಾಬ್ಲಮ್ ಆಗುತ್ತೆ, ಒಂದು ವೇಳೆ ಸೀಸನ್ ಕಂಪ್ಲೀಟ್ ಆಗಿಲ್ಲ ಅಂತ ಕ್ರ್ಯಾಕ್ ಬರೋ ಚಾನ್ಸಸ್ ಇದೆ. ಆದ್ದರಿಂದ ಕಾಸ್ಟ್ಲಿ ಹಾಗೂ ಮೇಂಟೆನೆನ್ಸ್ಗಳು ಇರುವುದರಿಂದ ನಾವು ವುಡನ್, ಎಚ್ ಪಿ, ಎ ಸಿ ಪಿ ಸೀಟ್ಗಳ ಬಗ್ಗೆ ನಾವು ಜಾಸ್ತಿಯಾಗಿ ಇಲ್ಲಿ ಚರ್ಚೆ ಮಾಡೋದು ಬೇಡ. ಸೊ ನಾವು ಕಾಮನ್ ಮ್ಯಾನ್ಗೆ ಎಲ್ಲರಿಗೂ ಅವೈಲೇಬಲ್ ಇರುವಂತಹ ಏನು ಜಿಪ್ಸಮ್ ಬೋರ್ಡ್ ಸೀಲಿಂಗ್ ಇದೆ ಹಾಗೂ ಲೇಟೆಸ್ಟ್ ಆಗಿ ಬಂದಿರುವಂತಹ ಏನು ವೋಕ್ಸ್ ಸೀಲಿಂಗ್ ಇದೆ, ಇದು ಅದರ ಜೊತೆಯಲ್ಲಿ ಏನು ಈ ಚೈನೀಸ್ ಪಿ ವಿ ಸಿ ಮಟೀರಿಯಲ್ ಅಂತ ಹೇಳ್ತಾರೆ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೇನೆ. ಇದು ತುಂಬ ಅವೈಲೇಬಲ್ ಇದೆ ಆಕ್ಚುಲಿ ಮಾರ್ಕೆಟ್ ಅಲ್ಲಿ. ಸೊ ಇದನ್ನ ನಾವು ಹೆಚ್ಚಿನದಾಗಿ ಕಂಪೇರ್ ಮಾಡಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇಲ್ಲೊಂದು ವಿಚಾರ ನಾನು ನಿಮ್ಗೆ ತಿಳಿಸಕ್ಕೆ ಇಷ್ಟಪಡ್ತೀನಿ. ಕಾಮನ್ಲಿ ರೆಗ್ಯುಲರ್ ಆಗಿ ಯೂಸ್ ಆಗುವಂತಹ ಏನು ಜಿಪ್ಸಮ್ ಬೋರ್ಡ್ದು ಇದು ಬರುತ್ತೆ, ರೂಫಿಂಗ್ ಬರುತ್ತೆ, ಇಲ್ಲಿ ತುಂಬ ಡ್ರಾಬ್ಯಾಕ್ಸ್ಗಳೇ ಜಾಸ್ತಿ ಇದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಇದರಲ್ಲಿ ವಾಟರ್ ಪ್ರೂಫಿಂಗ್ ಇಲ್ಲದೇ ಇರುವಂಥದ್ದು. ಹೌದು, ಒಂದು ಸ್ವಲ್ಪನಾದರೂ ಇದು ತೇವಾಂಶ ಇದಕ್ಕೆ ತಾಗಿದ್ರು ಕೂಡ ಇದು ಹಾಳಾಗೋಗುತ್ತೆ. ಎಸ್ಪೆಷಲಿ ನಿಮ್ಮ ರೂಪಲ್ಲಿ ಏನಾದರೂ ಡ್ಯಾಂಪ್ನೆಸ್ ಉಂಟಾಯಿತು ಅಂದರೆ ಮುಗಿಯಿತು ಕತೆ. ಇದರ ಜಾಯಿಂಟ್ಗಳಲ್ಲಿ ಎಲ್ಲೆಲ್ಲಿ ಕನೆಕ್ಷನ್ಸ್ ಮಾಡಿದ್ದೀರಾ ಅಲ್ಲಿ ಇಲ್ಲಿ ಕ್ರ್ಯಾಕ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬ ಜನರ ಮನೇಲಿ ಆಗಿರುತ್ತೆ ಆ್ಯಕ್ಚುಲಿ. 1-2 ವರ್ಷ ಅಷ್ಟೇ, 2 ವರ್ಷ ಆಗ್ತಿದ್ದಂಗೆ ನಿಮಗೆ ಜಾಯಿಂಟ್ಸ್ಗಳಲ್ಲಿ ಕನೆಕ್ಷನ್ಗಳಲ್ಲಿ ನಿಮಗೆ ಕ್ರ್ಯಾಕ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು, ಎರಡನೇದಾಗಿ ಹೆಚ್ಚುವರಿ ವೆಚ್ಚ. ಹೌದು ಸ್ನೇಹಿತರೆ, ಇದನ್ನು ನೀವು ಹಾಕಿದ ನಂತರ ಪಟ್ಟಿ ಮಾಡಬೇಕು, ಪೇಂಟ್ ಮಾಡಬೇಕು, ಅದಕ್ಕೆ ತಕ್ಕಂಥ ಲೇಬರ್, ತಲೆ ಬಿಸಿ ಹಾಗೂ ಇದನ್ನ ಇನ್ಸ್ಟಾಲೇಷನ್. ಹೌದು, ಇನ್ಸ್ಟಾಲ್ ಮಾಡಬೇಕಾದ್ರೆ ತುಂಬಾನೇ ಇದಾಗುತ್ತೆ, ಗಲೀಜಾಗತ್ತೆ ಅಂತ ಹೇಳ್ಬೋದು. ಅದಕ್ಕೆ ಏನು ಅಂಡರ್ ಕನ್ಸ್ಟ್ರಕ್ಷನ್ ಅಲ್ಲಿ ಇರುತ್ತೆ ಅಲ್ಲೇ ಇದನ್ನ ಮಾಡಿಸುವಂಥದ್ದು. ಸೊ ನಿಮ್ಗೆ ಹೊಸದ ಮನೆ ಇದೆ ಆಮೇಲೆ ಮಾಡ್ತೀನಿ ಅಂದ್ರೆ ಡೆಫಿನೆಟ್ಲಿ ಇದೊಂದು ರಗಳೆನೆ ವಿಚಾರ. ಅಷ್ಟೇ ಅಲ್ಲದೆ ರಿಮೂವಬಲ್ ಅಷ್ಟೇ, ಅಷ್ಟು ಈಸಿಯಾಗಿ ರಿಮೂವಬಲ್ ಅಲ್ಲ. ರಿಮೂವ್ ಮಾಡೋದಂದ್ರೆ ಇದನ್ನ ಹಾಳೆ, ಇದನ್ನ ಕಿತ್ತು ಬಿಸಾಕ್ಬೇಕಷ್ಟೇ. ಸೊ ಆದ್ದರಿಂದ ಡ್ರಾಬ್ಯಾಕ್ಸ್ಗಳು ಇದರಲ್ಲಿ ತುಂಬಾ ಇದೆ ಸ್ನೇಹಿತರೆ. ಓಕೆ, ಇದರಲ್ಲಿ ಇರುವಂಥದ್ದು ಇರೋ ಮ್ಯಾಟರ್ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಸೊ ಮುಂದಿನ ಸೆಗ್ಮೆಂಟ್ ಬಂದು ಕಂಪ್ಯಾರಿಸನ್. ನಾನು ಮುಂಚೆನೆ ಹೇಳ್ದಂಗೆ ನಿಮಗೆ ಜಿಪ್ಸಮ್ ಬೋರ್ಡು, ಚೈನೀಸ್ ಮಟೀರಿಯಲ್ಲು, ಜೊತೆ ಜೊತೆಯಲ್ಲಿ ಏನು ಹೊಸದಾಗಿ ಬಂದಿರುವಂತಹ ವೋಕ್ಸ್ನ ಇನೋವೇಟಿವ್ ಇನ್ಫ್ರಾ ಟಾಪ್, ಇದು ಮೂರನ್ನು ನಾನು ನಿಮಗೆ ಕಂಪೇರ್ ಮಾಡಿ ತೋರಿಸ್ತೀನಿ. ಅದು ವಾಟರ್ ಪ್ರೂಫಿಂಗ್ ಇರ್ಬೋದು, ಫೈರ್ ರೆಟೆಂಡೆಂಟ್ ಇರ್ಬೋದು, ಜೊತೆಯಲ್ಲಿ ಡ್ಯೂರೆಬಿಲಿಟಿ. ಹೌ ಸ್ನೇಹಿತರೆ, ಇನ್ನು ಕಂಪ್ಯಾರಿಸನ್ ಟೆಸ್ಟ್ನ ವಿಚಾರಕ್ಕೆ ಬಂದರೆ ಮೊದಲನೇದಾಗಿ ನಾವು ಟೆಸ್ಟ್ ಮಾಡಬೇಕಾಗಿರುವಂಥದ್ದು ವಾಟರ್ ಪ್ರೂಫಿಂಗ್ ಟೆಸ್ಟ್. ವಾಟರ್ ಪ್ರೂಫಿಂಗ್ ಟೆಸ್ಟಲ್ಲಿ ಏನು ಜಿಪ್ಸಮ್ ಬೋರ್ಡ್ ಇರುತ್ತಲ್ಲ ಅದನ್ನಂತೂ ಇಲ್ಲಿ ಸಾಧ್ಯನೇ ಇಲ್ಲ. ಹೌದು, ನೀರು ಹತ್ರ ತರಕ್ಕೆ ಸಾಧ್ಯನೇ ಇಲ್ಲ, ನೀರು ಸ್ವಲ್ಪ ಟಚ್ ಆದರೂ ಕೂಡ ಇದು ಈಸಿಯಾಗಿ ಹಾಳಾಗುವಂಥದ್ದು. ಕಾರಣ ಏನಂತಂದರೆ ಇಲ್ಲಿ ಸ್ಯಾಂಡ್ವಿಚ್ ಆಗಿರುವಂಥದ್ದು. ಹೌದು ಸ್ನೇಹಿತರೆ, ಇಲ್ಲಿ ಪೇಪರ್ ಮತ್ತು ಜಿಪ್ಸಮ್ನ ಸ್ಯಾಂಡ್ವಿಚ್ ಆಗಿದೆ, ಪಿ ಒ ಪಿ ಸ್ಯಾಂಡ್ವಿಚ್ ಆಗಿದೆ. ಆದ್ದರಿಂದ ಇಲ್ಲಿ ಸ್ವಲ್ಪ ನೀರು ತಾಕ್ಸಿದ್ರೆ ಸಾಕು, ಇದು ಪುಡಿ ಪುಡಿ ಆಗುವಂಥದ್ದು ಸ್ನೇಹಿತರೆ. ಓಕೆ, ಸೊ ಆದ್ದರಿಂದ ವಾಟರ್ ಟೆಸ್ಟ್ನಲ್ಲಿ ನೀವು ಜಿಪ್ಸಮ್ ಬೋರ್ಡನ್ನು ಆ್ಯಡ್ ಮಾಡೋಂಗೆ ಇಲ್ಲ, ಅಷ್ಟೊಂದು ಸಮಸ್ಯೆ ಇದೆ ಇದರಲ್ಲಿ. ಸೊ ಅದಕ್ಕೆ ಹೇಳುವಂಥದ್ದು, ಒಂದು ವೇಳೆ ನಿಮ್ಮ ರೂಪಲ್ಲಿ ಡ್ಯಾಂಪ್ನೆಸ್ ಬಂತು, ಏನಾದರೂ ಸ್ವಲ್ಪ ನೀರಿನ ಅಂಶ ಬಂತು ಅಂದರೂ ಕೂಡ ಇಲ್ಲಿ ಹಾಳಾಗುವಂಥದ್ದು, ಪುಡಿ ಪುಡಿಯಾಗಿ ಉದುರೋಗುವಂಥದ್ದು. ಬೇಕಾದ್ರೆ ನಾನು ನಿಮ್ಗೆ ಕೆಲವೊಂದು ಡಬ್ರೀಸ್ ವೀಡಿಯೋಸ್ ಇದನ್ನ ತೋರಿಸ್ತಾ ಇದ್ದೀನಿ ನೋಡಿ, ಇಮೇಜಸ್ ತೋರಿಸ್ತಾ ಇದ್ದೀನಿ. ಸೊ ಇದೇ ಇದರ ದೊಡ್ಡ ಸಮಸ್ಯೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇನ್ನು ಪಿ ವಿ ಸಿ ಮಟೀರಿಯಲ್. ಪಿ ವಿ ಸಿ ಮಟೀರಿಯಲ್ ಒಂದು ಲೆವೆಲ್ಗೆ ಓಕೆ, ಆದರೆ ಇದು ಕೂಡ ಮೇಲ್ಗಡೆ ಏನು ಪ್ರಿಂಟಿಂಗ್ ಇದೆಯಲ್ಲ ಅಷ್ಟೊಂದು ಆಕ್ಯುರೇಟ್ ಆಗಿಲ್ಲ. ಹೌದು, ಇದೊಂದು ಅಂಥ ಥರ್ಮಲ್ ಪ್ರಿಂಟಿಂಗ್ ಇಲ್ಲ, ಆದ್ದರಿಂದ ಇದನ್ನು ನೀವು ನೀರಿನಲ್ಲಿ ನೆನೆಸಿದಾಗ ಪ್ರಿಂಟಿಂಗಲ್ಲಿ ಸಮಸ್ಯೆ ಬರುತ್ತೆ ಸ್ನೇಹಿತರೆ. ಅದು ಬಿಟ್ಟರೆ ಇನ್ನು ಏನು ವೋಕ್ಸ್ ಇನ್ಫ್ರಾಟಾಪ್ ಇದೆ, ಇನ್ಫ್ರಾಟಾಪ್ಗೆ ನಿಮಗೆ ಯಾವುದೇ ರೀತಿಯ, ಹೌದು ಸ್ನೇಹಿತರೆ, ಯಾವುದೇ ರೀತಿಯ ಸಮಸ್ಯೆ ಇಲ್ಲಿ ಉಂಟಾಗಿಲ್ಲ. 100% ವಾಟರ್ ಪ್ರೂಫಿಂಗ್ ಅನ್ನು ಇಲ್ಲಿ ತೋರಿಸಿರುವಂಥ. ಸೊ ಆದ್ದರಿಂದ ವಾಟರ್ ಪ್ರೂಫ್ನ ವಿಚಾರದಲ್ಲಿ ನಾನು ವೋಕ್ಸ್ ಇನ್ಫ್ರಾಟಾಪ್ 100% ವಿನ್ನರ್ ಅಂತ ಹೇಳೋದಕ್ಕೆ ನಾನು ಇಲ್ಲಿ ಇಷ್ಟಪಡ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ಬರುವಂಥದ್ದು ಫೈರ್ ಪ್ರೂಫ್ ಏನಾದರೂ ಇದೆಯಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡುವಂಥದ್ದು ಸ್ನೇಹಿತರೆ. ಇಲ್ಲಿ ಫೈರ್ ಪ್ರೂಫಲ್ಲಿ ಏನು ಜಿಪ್ಸಮ್ ಬೋರ್ಡ್ ಇದೆ, ಇಲ್ಲಿ 100% ಪೇಪರ್ ಇರೋ ಕಾರಣದಿಂದ ಇಲ್ಲಿ ಲಿಟ್ಲ್ ಬಿಟ್ ಡ್ಯಾಮೇಜಸ್ ಅಂತೂ ನಿಮಗೆ ಡೆಫಿನೆಟ್ಲಿ ಗೊತ್ತಾಗೆ ಆಗುತ್ತೆ. ಒಳಗಡೆ ಇರುವಂಥ ಜಿಪ್ಸಮ್ಗೆ ಏನು ತೊಂದರೆ ಇಲ್ಲ, ಪಿ ಒ ಪಿಗೆ ಏನು ತೊಂದರೆ ಇಲ್ಲ, ಆದರೆ
ಮೇಲ್ಗಡೆ ಇರುವಂತಹ ಪೇಪರ್ ಲೇಯರ್ ಏನಿದೆಯಲ್ಲ ಇದು ಡೆಫಿನೆಟ್ಲಿ ಬೆಂಕಿಯನ್ನ ಹಿಡ್ಕೊಳ್ಳುತ್ತೆ ಸ್ನೇಹಿತರೆ. ಓಕೆ, ಇದೊಂದು ನೆಗೆಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಇನ್ನು ಪಿ ವಿ ಸಿ ಮೆಟೀರಿಯಲ್ ಬಂದ್ರೆ ಇದು ಅಷ್ಟೇ ಕಂಪ್ಲೀಟ್ ಡಿಸಾಸ್ಟರ್. ಹೌದು, ಇಲ್ಲಿ ಕಂಪ್ಲೀಟ್ ಸುಟ್ಟಿ ಬರ್ನ್ ಆಗುವಂತ ಸೀನ್ ಇಲ್ಲಿ ನಿಮ್ಗೆ ಕಾಣ್ತಾ ಇರುವಂತದ್ದು ಸ್ನೇಹಿತರೆ. ಓಕೆ, ಸೊ ಇದು ಡೆಫಿನೆಟ್ಲಿ ನೋ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾವುದೇ ಕಾರಣಕ್ಕೂ ಇಲ್ಲಿ ಫೈರ್ ರೆಸಿಸ್ಟೆಂಟ್ ಅಥವಾ ಯಾವುದೇ ರೀತಿಯ ಪ್ರೊಟೆಕ್ಷನ್ ನಿಮಗೆ ಸಿಗಲ್ಲ ಸ್ನೇಹಿತರೆ. ಇನ್ನು ನೀವು ಕೊನೆದಾಗಿ ಬರುವಂತದ್ದು ವೋಕ್ಸ್ ನ ಇನ್ಫ್ರಾಟ್ ಟಾಪ್, ಇದನ್ನು ಕೂಡ ಫೈರ್ ಟೆಸ್ಟ್ ಮಾಡಲಾಗಿದೆ. ಆದ್ರೆ ಡೆಫಿನೆಟ್ಲಿ ಇಲ್ಲೂ ಫೈರ್ ಕ್ಯಾಚ್ ಆಗುತ್ತೆ, ಆದ್ರೆ ಸ್ಲೋಲಿ ಕ್ಯಾಚ್ ಆಗುತ್ತೆ. ಪ್ಲಸ್ ಫೈರ್ ರಿಟಾರ್ಡೆಂಟ್ ಅಂತ ಒಂದು ಇದು ಕೊಡ್ತಾ ಇದ್ದಾರೆ, ಫೀಚರ್ ಕೊಡ್ತಾ ಇದ್ದಾರೆ. ಫೈರ್ ರಿಟಾರ್ಡೆಂಟ್ ಫೀಚರ್ ಏನಂತಂದ್ರೆ ಯಾವುದೇ ಕಾರಣಕ್ಕೆ ಬೆಂಕಿ ಹತ್ಕೊಂಡ್ರು ಕೂಡ ಅದು ನಿಮಗೆ ಡ್ರಾಪಿಂಗ್ಸ್ ಆಗಲ್ಲ. ಪಿ ವಿ ಸಿ ಲಿ ಏನಾಗುತ್ತೆ ಗೊತ್ತಾ, ಬೆಂಕಿ ಹತ್ಕೊಂಡ್ ಕೂಡ ಅದೆಲ್ಲ ಡ್ರಾಪ್ ಆಗ್ಬಿಟ್ಟು ನಿಮ್ಮ ಮೈಗಳ ಮೇಲೆ ಬೀಳೋ ಚಾನ್ಸಸ್ ಇರುತ್ತೆ. ಸೊ ಸುಟ್ಟೋಗೋ ಚಾನ್ಸಸ್ ಇರುತ್ತೆ. ಆದರೆ ವೋಕ್ಸ್ ಇನ್ಫ್ರಾಟಾಪ್ ಅಲ್ಲಿ ಆ ಸೀನ್ ಇಲ್ಲ, ಬೇಕಾದ್ರೆ ಅದು ತನ್ನ ಟೈಮ್ ಡ್ಯಾಮೇಜ್ ಮಾಡ್ಕೊಳ್ಳುತ್ತೆ. ಆದರೆ ಯಾವುದೇ ರೀತಿಯ ಡ್ರಾಪಿಂಗ್ಸ್ ಆಗಲಿ ಪುಡಿ ಉದುರೋದಾಗ್ಲಿ ನಿಮ್ಗೆ ಇಲ್ಲಿ ಕಾಣ ಸಿಗಲ್ಲ ಸ್ನೇಹಿತರೆ. ಸೊ ಇದಕ್ಕೆಲ್ಲ ರಿಲೇಟೆಡ್ ನಾನು ಹೇಳ್ತಾ ಇರ್ಬೇಕಂಗೆ ನಿಮ್ಗೆ ಇಲ್ಲಿ ವಿಜುವಲ್ಸ್ ಬರ್ತಾ ಇರ್ಬೋದು. ಸೊ ಇದರಲ್ಲೇ ನೀವು ನೋಡಬಹುದು ಎಷ್ಟೊಂದು ಫೈರ್ ರಿಟಾರ್ಡೆಂಟ್ ಇವ್ರು ಏನು ಹೇಳಿದೆ ಫ್ಯೂಚರ್ ಇದನ್ನ ಓಕೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಫ್ಲೆಕ್ಸಿಬಲ್ ಮತ್ತು ಡ್ಯೂರಬಿಲಿಟಿ ಟೆಸ್ಟ್, ಇಲ್ಲೂ ಅಷ್ಟೇ. ಜಿಪ್ಸಮ್ ಬೋರ್ಡ್ ಏನಿದೆಯಲ್ಲ, ಈಸಿ ಬೈ ಹ್ಯಾಂಡ್ ನೀವು ಇದನ್ನ ಪುಡಿ ಮಾಡಬಹುದು ಸ್ನೇಹಿತರೆ. ಮೇಲ್ಗಡೆ ಇರುವಂತಹ ಏನು ಪೇಪರ್ ರ್ಯಾಪರ್ ಅನ್ನ ಕಿತ್ತು ಬಿಟ್ರೆ ನಿಮ್ಗೆ ಸಿಗುವಂತದ್ದು ಪ್ಯೂರ್ ಪಿ ಒ ಪಿ. ಇದನ್ನ ನೀವು ಈಸಿಯಾಗಿ ಪುಡಿ ಮಾಡಬಹುದು. ಇದು ಕೂಡ ಅಷ್ಟೇ, ಅಷ್ಟೊಂದು ರಿಲಯಬಲ್ ಇಲ್ಲ. ಇನ್ನು ಬಂದ್ಬಿಡೋಣ ಪಿ ವಿ ಸಿ ಮಟೀರಿಯಲ್ ಗೆ. ಪಿ ವಿ ಸಿ ಮೆಟೀರಿಯಲ್ ಕೂಡ ನಾನು ಕ್ರಶ್ ಮಾಡಿದೀನಿ, ಅದು ಕೂಡ ಬೇರ್ ಹ್ಯಾಂಡ್ ಅಲ್ಲಿ. ಹೌದು, ಜಿಪ್ಸಮ್ ಗುರು ನಂಗೆ ಸ್ವಲ್ಪ ಇದು ಬೇಕಾಯ್ತು, ಪೋರ್ಸ್ ಮಾಡ್ಬೇಕಾಯ್ತು. ಆದರೆ ಪಿ ವಿ ಸಿ ಮಟೀರಿಯಲ್ ಗೆ ಯಾವುದೇ ರೀತಿಯ ಪೋರ್ಸ್ ಬೇಕಾಗ್ಲಿಲ್ಲ, ಈಸಿಯಾಗಿ ಪುಡಿ ಪುಡಿ ಆಗುವಂತದ್ದು. ಇಲ್ಲಿ ವಿಜುವಲ್ಸ್ ಬರ್ತಾ ಇರುತ್ತೆ, ಹಾಗೆ ನಿಮ್ ಎದುರುಗಡೆನೂ ಕೂಡ ನಾನು ಇದನ್ನ ಈಸಿಯಾಗಿ ಪುಡಿ ಮಾಡಿ ತೋರಿಸಬಲ್ಲೆ. ಓಕೆ, ಸೊ ಇಲ್ಲಿ ಯಾವುದೇ ರೀತಿ ಡ್ಯೂರಬಿಲಿಟಿ ಆಗ್ಲಿ, ಯಾವುದೇ ರೀತಿ ಸ್ಟ್ರೆಂತ್ ಆಗ್ಲಿ, ಏನು ಕೂಡ ನಿಮ್ಗೆ ಇಲ್ಲಿ ಕಾಣ ಸಿಗಲ್ಲ ಸ್ನೇಹಿತರೆ. ಟೋಟಲ್ ವೇಸ್ಟ್. ಇನ್ನು ವೋಕ್ಸ್ ನ ಇನ್ಫ್ರಾಟಾಪ್ ಗೆ ಬಂದ್ರೆ ಇದರ ಡ್ಯೂರಬಿಲಿಟಿ ಎಷ್ಟಿದೆ, ಇದನ್ನ ನಾನು ಚೆಕ್ ಕೂಡ ಮಾಡಿದೀನಿ. ಇವನ್ ನಿಮ್ ಎದುರುಗಡೆನೆ ಇದೆ. ಇದನ್ನ ನಾವು 360 ಡಿಗ್ರಿ ಬೆಂಡ್ ಮಾಡ್ಲಿ, ಜಪ್ಲಿ, ಪುಡಿ ಮಾಡ್ಲಿ, ಏನೇ ಮಾಡಿದ್ರು ನನ್ನ ಕೈಲಂತೂ ಇದನ್ನ ಏನು ಒಂಚೂರು ಹಂಸಕ್ಕೂ ಆಗ್ತಾ ಇಲ್ಲ. ಇವನ್ ನಾನು ಆಕ್ಚುಲಿ ಟ್ರೈ ಮಾಡಿದ್ದೀನಿ, ಬೇಕಾದ್ರೆ ಅದನ್ನು ನೋಡಿ, ಇದನ್ನ ಮುರಿಯೋದಕ್ಕೂ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಇನ್ನೊಂದು ಪ್ರಿಂಟಿಂಗ್ ನ ವಿಚಾರಕ್ಕೆ ಬಂದ್ರೆ ಥರ್ಮಲ್ ಪ್ರಿಂಟಿಂಗ್ ಇರೋದ್ರಿಂದ ನಿಮ್ಗೆ ಈ ಪ್ರಿಂಟಿಂಗ್ ಎನಿ ಕಾರಣಕ್ಕೆ, ಹೌದು ಎನಿ ಕಾರಣಕ್ಕೆ ಇದಿಲ್ಲಿ ಹೋಗಲ್ಲ. ಇನ್ನು ಇದನ್ನ ಬೇಕಾದ್ರೆ ಒಂದು ಸ್ವಲ್ಪ ನಾವು ಈ ಮೆಟಲ್ ಇಲ್ಲಿ ಇದೆ, ಚಾನಲ್ ಇದೆ, ಇದನ್ನ ಸ್ಕ್ರಾಚ್ ಮಾಡಿ ನೋಡೋಣ ಇದರ ಪ್ರಿಂಟಿಂಗ್ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ನಾನು ಎಷ್ಟು ಹಾರ್ಡ್ ಆಗಿ ಇದನ್ನ ಇದು ಮಾಡಿದ್ರು ಕೂಡ ಡೆಫಿನೆಟ್ಲಿ ಪ್ರಿಂಟಿಂಗ್ ಅನ್ನ ಪ್ರಿಂಟಿಂಗ್ ಕೂಡ ಡೆಫಿನೆಟ್ಲಿ ಚೆನ್ನಾಗಿದೆ ಸ್ನೇಹಿತರೆ. ಬೇಕಾದ್ರೆ ನಿಮ್ಮ ಎದುರುಗಡೆ ನಾನು ಮಾತು ತೋರಿಸ್ತೀನಿ. ಸೊ ಯಾವುದೇ ರೀತಿಯ ಹಾರ್ಡ್ ಎಫೆಕ್ಟ್ ಕೂಡ ಇದರಲ್ಲಿ ಆಗ್ತಾ ಇಲ್ಲ ಸ್ನೇಹಿತರೆ, ನೀವೇ ನೋಡಿ. ಎಸ್, ಡ್ಯೂರಬಿಲಿಟಿ ಟೆಸ್ಟ್ ಅಲ್ಲೂ ಕೂಡ ನನಗೆ ವೋಕ್ಸ್ ಇನ್ಫ್ರಾಟಾಪ್ ಇದೆ ಡೆಫಿನೆಟ್ಲಿ 100% ವಿನ್ನರ್ ಅಂತ ಹೇಳೋದಕ್ಕೆ ನಾನು ಇಲ್ಲಿ ಇಷ್ಟಪಡ್ತೀನಿ ಸ್ನೇಹಿತರೆ. ಸೊ ಓವರ್ಆಲ್ ಆಗಿ ಹೇಳಬೇಕಾದ್ರೆ ವಾಟರ್ ಪ್ರೂಫಿಂಗ್, ಫೈರ್ ಟೆಸ್ಟ್, ಡ್ಯೂರಬಿಲಿಟಿ ಟೆಸ್ಟ್ ಪ್ರತಿಯೊಂದರಲ್ಲೂ ಪಾಸ್ ಆಗಿರುವಂತಹ ವೋಕ್ಸ್ ಇನ್ಫ್ರಾಟಾಪ್ ನಂಬರ್ ಒನ್ ಆಗಿದೆ ಸ್ನೇಹಿತರೆ. ಹಾಗೆ ಇನ್ನು ಇದರ ಸೈಜ್ ನ ವಿಚಾರಕ್ಕೆ ಬಂದ್ರೆ ನಿಮ್ಗೆ ಇದು ಆಕ್ಚುಲಿ ಸ್ಯಾಂಪಲ್. ಓಕೆ, ಸೊ ನಾನು ಸ್ಯಾಂಪಲ್ ಡೀಲರ್ ಹತ್ರ ಇಸ್ಕೊಂಬಂದಿರೋದು. ಸೊ ಇನ್ನು ಇದರ ಇದು ನಿಮ್ಗೆ 1 ಫೀಟ್ ಅಗಲ, 9 ಫೀಟ್ ಉದ್ದ ಶೀಟ್ಗಳು ನಿಮಗೆ ಅವೈಲೇಬಲ್ ಇದೆ, ಹಾಗೂ ಜೊತೆಲಿ ಎಕ್ಸ್ಟ್ರಾ 4 ಸೆಂಟಿಮೀಟರ್ ನಿಮಗೆ ಲಾಕಿಂಗ್ ಮತ್ತು ಸ್ಕ್ರೂಗೆ ಇಲ್ಲಿ ಈ ತರ ಏನು ಚಾನಲ್ ಬರುತ್ತೆ, ಇದನ್ನ ಇಲ್ಲಿ ಸ್ಕ್ರೂ ಮಾಡೋದಕ್ಕೆ ಇರುತ್ತೆ, ನಿಮ್ಗೆ ಎಕ್ಸ್ಟ್ರಾ ಕೊಟ್ಟಿರ್ತಾರೆ ಸ್ನೇಹಿತರೆ. ಇನ್ನು ಫಿಕ್ಸಿಂಗ್ ನ ವಿಚಾರಕ್ಕೆ ಬಂದ್ರೆ ಮೊದಲೇದಾಗಿ ನೀವು ಯೂಸ್ ಮಾಡಬೇಕಾಗಿರುತ್ತದ್ದು ಜೆ ಪ್ರೊಫೈಲ್. ಹೌದು, ಜೆ ಪ್ರೊಫೈಲ್ ಅನ್ನ ನೀವು ಗೋಡೆಗೆ ಫಿಕ್ಸ್ ಮಾಡಬೇಕಾಗತ್ತೆ. ಅದರ ನಂತರ ನೀವು ನಿಮ್ಮ ಏನು ಇನ್ಫ್ರಾಟಾಪ್ ಇರುತ್ತೆ, ಇನ್ಫ್ರಾಟಾಪ್ ಅನ್ನ ಇಲ್ಲಿ ಒಂದಕ್ಕೊಂದು ಕನೆಕ್ಟ್ ಮಾಡುವಂಥದ್ದು ನೆನಪಲ್ಲಿಟ್ಕೊಳ್ಳಿ. ಜೆ ಪ್ರೊಫೈಲ್ ಅನ್ನ ಗೋಡೆಗೆ ಫಿಕ್ಸ್ ಮಾಡಿ ಅದರ ನಂತರ ನೀವು ಈ ರೀತಿ ಬೇರೆ ಇದನ್ನ ಪೀಸ್ ಅನ್ನ ಆಡ್ ಮಾಡುವಂಥದ್ದು. ಸೊ ಇದನ್ನ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು, ಕಂಟಿನ್ಯೂ ಮಾಡಿ ತೋರಿಸ್ತೀನಿ ನಿಮ್ಗೆ. ಸೊ ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಇದರ ಜೊತೆ ನೀವು ಬೇಕಾದ್ರೆ ಈ ನೋಡಿ ಸೇಮ್ ಸಿಂಪಲ್ ರೀತಿಯಲ್ಲಿ ಈ ರೀತಿಯಲ್ಲಿ ಫಿಕ್ಸಿಂಗ್ ಮಾಡ್ತಾ ಹೋಗುವಂಥದ್ದು, ಕಂಟಿನ್ಯೂಸ್ಲಿ ಫಿಕ್ಸಿಂಗ್ ಬರ್ತಾ ಹೋಗುತ್ತೆ. ಜೆ ಟ್ರಿಮು, ಜೆ ಪ್ರೊಫೈಲು, ಜೆ ಪ್ರೊಫೈಲ್ ಆದ ನಂತರ ನೆಕ್ಸ್ಟ್ ಕಂಟಿನ್ಯೂಸ್ಲಿ ಏನು ವೋಕ್ಸ್ ಇನ್ಫ್ರಾಟಾಪ್ ಇದೆ ಇದನ್ನ ಈಸಿ ಇಂಟರ್ಲಾಕಿಂಗ್ ಮೂಲಕ ಕನೆಕ್ಟ್ ಮಾಡ್ಕೊಂಡು ಹೋಗುವಂತ. ಸೊ ಈ ರೀತಿ ಯಾವುದೇ ಕಾಂಪ್ಲಿಕೇಟೆಡ್ ಕನೆಕ್ಷನ್ಸ್ ಇಲ್ದೇನೆ ಈಸಿಯಾಗಿ ಇಂಟರ್ಲಾಕಿಂಗ್ ಮೂಲಕ ನಿಮ್ಮ ರೂಫ್ ಇಲ್ಲಿ ರೆಡಿ ಆಗುತ್ತೆ ಸ್ನೇಹಿತರೆ. ಇಷ್ಟೊಂದು ಈಸಿಯಾಗಿ ಲಾಕಿಂಗ್ ಸಿಸ್ಟಮ್ ಇರೋದ್ರಿಂದ, ಸಿಂಪಲ್ ಲಾಕಿಂಗ್ ಸಿಸ್ಟಮ್ ಇರೋದ್ರಿಂದ ನೀವು ಇದನ್ನ ಇನ್ಸ್ಟಾಲ್ ಮಾಡೋದು ಹಾಗೆ ಇದನ್ನ ರೀಇನ್ಸ್ಟಾಲ್ ಮಾಡುವಂಥದ್ದು, ಒಂದು ವೇಳೆ ನಿಮ್ಗೆ ಬೇಕಾಗಿಲ್ಲ, ಇದನ್ನ ತೆಗಿಬೇಕು, ಬೇರೆ ಕಡೆ ಮೂವ್ ಆಗ್ತಾ ಇದ್ರೆ ಆ ಸಮಯದಲ್ಲೂ ಕೂಡ ಇದನ್ನ ಈಸಿಯಾಗಿ ಅನ್ಇನ್ಸ್ಟಾಲ್ ಕೂಡ ಮಾಡಬಹುದು ಸ್ನೇಹಿತರೆ. ಹಾಗೂ ಇದನ್ನೇ ನೀವು ಸೇಮ್ ಪೀಸನ್ನ
ರೀಯೂಸ್ ಕೂಡ ಮಾಡಬಹುದು. ಬೇರೆ ಪ್ಲೇಸ್ಗೆ ಹೋಗಿದ್ದೀರಾ, ಸೊ ಆ ಸಮಯದಲ್ಲಿ ಬೇರೆ ಜಾಗದಲ್ಲಿ ಬೇರೆ ಮನೆಗೆ ಕೂಡ ನೀವು ಇದನ್ನ ಈಸಿಯಾಗಿ ಇದೇ ಪೀಸ್ ಅನ್ನ ಇನ್ಸ್ಟಾಲ್ ಮಾಡಬಹುದು ಸ್ನೇಹಿತರೆ. ಪ್ರಾಪರ್ ಆಗಿರುವಂತ ಫಿಕ್ಸಿಂಗ್ ಲಾಕಿಂಗ್ ಇರೋದ್ರಿಂದ ನಿಮ್ಗೆ ಇಲ್ಲಿ ಯಾವುದೇ ರೀತಿಯ ಡ್ಯಾಮೇಜ್ಗಳಾಗಲ್ಲ. ಇದು ಹಾಳಾಗೋಯ್ತು, ಸೊ ನೀವು ಇದಕ್ಕೆ ಕಂಪೇರ್ ಮಾಡಿದ್ರೆ, ಜಿಪ್ಸಮ್ ಬೋರ್ಡ್ಗೆ ಕಂಪೇರ್ ಮಾಡಿದ್ರೆ ಅವೆಲ್ಲ ರಿಮೂವಬಲ್ ಚಾನ್ಸೇ ಇಲ್ಲ. ಇನ್ನು ಚೈನೀಸ್ ಮಟೀರಿಯಲ್ ನಾನು ನೀವು ಅವಾಗ ತೋರಿಸಿದೆ, ಸೊ ಚೈನೀಸ್ ಪಿ ವಿ ಸಿ ಮೆಟೀರಿಯಲ್ ಇದು ಅಷ್ಟೇ. ಇದನ್ನ ನೀವು ಒಂದ್ಸಲ ಇನ್ಸ್ಟಾಲ್ ಮಾಡಿದ್ರೆ ಇದನ್ನು ರಿಮೂವ್ ಮಾಡೋದು ಕಷ್ಟ. ಜೊತೆಯಲ್ಲಿ ಲಾಕಿಂಗ್ ಸಿಸ್ಟಮ್, ಇದಕ್ಕಂತ ಒಂದು ಪ್ರಾಪರ್ ಲಾಕಿಂಗ್ ಸಿಸ್ಟಮೇ ಇಲ್ಲ ಆಕ್ಚುಲಿ. ನೋಡೋಣ, ಇಲ್ಲಿ ನೋಡ್ಬೋದು ನೀವು, ಇದು ಜಸ್ಟ್ ಇದ್ರ ಒಳಗಡೆ ಹೋಗ್ಬಿಟ್ಟು ಹಿಂಗೆ ಸೇರ್ಕೊಳ್ಳುವಂಥದ್ದು ಅಷ್ಟೇ. ಇದೇಷ್ಟೇ ಇದ್ರ ಲಾಕಿಂಗ್ ಸಿಸ್ಟಮು. ಸೊ ಇದು ಜಸ್ಟ್ ಹಿಂಗೆ ಎಳೆದ್ರೆ ಬರುತ್ತೆ, ಇಷ್ಟೇ ಇದ್ರ ಲಾಕಿಂಗ್ ಸಿಸ್ಟಮ್ ಇರೋದು. ಓಕೆ, ಹಾಗೆ ಇದ್ದು ಡ್ಯೂರಬಿಲಿಟಿ ನೀವು ಅವಾಗಲೇ ನೋಡಿದ್ರಲ್ಲ, ಇದು ಏನು ಕತೆ ಅಂತೂ ಏನೂ ಇಲ್ಲ. ಸೊ ಇದನ್ನು ನೀವು ಒಂದ್ಸತಿ ಇನ್ಸ್ಟಾಲ್ ಮಾಡಿದ್ರೆ, ರಿಮೂವ್ ಮಾಡಬೇಕಾದ್ರೆ ಡೆಫಿನೆಟ್ಲಿ ಇದೇ ರೀತಿ ಎಲ್ಲದು ಮುರ್ಕೊಂಡು ಹೋಗುತ್ತೆ ಅಷ್ಟೇ. ಇದ್ರ ಕತೆ ಅದು ಆಗುವಂಥದ್ದು ಇಷ್ಟೇ. ಸೊ ಆದ್ರಿಂದ ಇದು ನಾನಿಲ್ಲಿ ಇದೇ ಮಾಡದೆ ರೆಕಮೆಂಡೇಶನ್ ಮಾಡೋದೇ ಇಲ್ಲ ಸ್ನೇಹಿತರೆ. ಸೊ ಇದು ನಾನು ಹೇಳ್ದಂಗೆ ಲಾಕಿಂಗ್ ಸಿಸ್ಟಮ್ ಚೆನ್ನಾಗಿರೋದ್ರಿಂದ ಯಾವುದೇ ರೀತಿ ಡ್ಯಾಮೇಜಸ್ ಕೂಡ ಆಗಲ್ಲ ಸ್ನೇಹಿತರೆ. ಸ್ನೇಹಿತರೆ ಇನ್ನು ಡಿಸೈನ್ ವಿಚಾರಕ್ಕೆ ಬಂದರೆ ನಿಮ್ಗೆ ಇಲ್ಲಿ ಒಂದು ಆಕ್ಯುರೇಟ್ ಆಲ್ಮೋಸ್ಟ್ ಆಕ್ಯುರೇಟ್ ನ್ಯಾಚುರಲ್ ಡಿಸೈನ್ ನಿಮ್ಗೆ ಇಲ್ಲಿ ಅವೈಲೇಬಲ್ ಇದೆ ಸ್ನೇಹಿತರೆ. ಹಾಗೂ ಇದರ ಗ್ರೂಗಳೇನಿದೆಯಲ್ಲ ತುಂಬ ಡೆಪ್ತ್ ಆಗಿದೆ ಇಲ್ಲಿ. ಹೌದು, ತುಂಬ ಒಳ್ಳೆ ಡೆಪ್ತ್ ಗ್ರೂ ಬಂದಿರೋದ್ರಿಂದ ನಿಮಗೆ ಸೂಪರ್ ಆಗಿ ವಿಸಿಬಲ್ ಇರುತ್ತೆ. ಏನು ನ್ಯಾಚುರಾಲಿಟಿ ಇದೆ, ಏನು ಗ್ರೂಗಳಿದೆ, ತುಂಬ ವಿಸಿಬಲ್ ಇದೆ. ಇನ್ನು ಬೇರೆ ನಾನು ಚೈನೀಸ್ ಪ್ರಾಡಕ್ಟ್ ಕಂಪೇರ್ ಮಾಡಿದ್ರೆ ಡೆಫಿನೆಟ್ಲಿ ಅಲ್ಲಿ ಯಾವುದೇ ಗ್ರೂಗಳು ನಿಮಗೆ ಸರಿಯಾಗಿ ಕಾಣಿಸಲ್ಲ ಸ್ನೇಹಿತರೆ. ಹಾಗೂ ಇದನ್ನು ಏರೋಡೈನಮಿಕಲಿ ಡಿಸೈನ್ ಮಾಡೋದ್ರಿಂದ ನಿಮಗೆ ಏರ್ ಡ್ಯಾಮೇಜಸ್ ಕೂಡ ಆಗಲ್ಲ. ಫಾರ್ ಎಕ್ಸಾಂಪಲ್, ನೀವೆಲ್ಲ ಹೊರಗಡೆ ಹಾಕಿದ್ದೀರಾ, ಪಾರ್ಕಿಂಗಲ್ಲಿ ಮಾಡಿದ್ದೀರಾ, ನಿಮ್ಮ ಬಾಲ್ಕನಿಲಿ ಮಾಡಿದ್ದೀರಾ, ಬಾಲ್ಕನಿ ರೂಪಿಂಗ್ ಮಾಡಿರೋದ್ರಿಂದ ಇಲ್ಲಿ ಗಾಳಿ ಡೆಫಿನೆಟ್ಲಿ ಗಾಳಿ ತುಂಬ ಬಂದೇ ಬರುತ್ತೆ. ಸೊ ಏರೋಡೈನಮಿಕಲಿ ಡಿಸೈನ್ ಮಾಡಿರೋದ್ರಿಂದ ನಿಮಗೆ ಯಾವುದೇ ರೀತಿಯ ನಿಮಗೆ ಏರ್ ಡ್ಯಾಮೇಜಸ್ ಕೂಡ ಇಲ್ಲಿ ಆಗಲ್ಲ ಸ್ನೇಹಿತರೆ. ಇದರ ಡಿಸೈನ್ಗಳು 100 ಮೀಟರ್ಗಳಿಗೆ ಒಮ್ಮೆ ರಿಪೀಟ್ ಆಗುತ್ತೆ. ಸೊ ಆದ್ದರಿಂದ ನಿಮಗೆ ತುಂಬ ರಿಪಿಟೇಷನ್ ಕಮ್ಮಿ ಇರೋದ್ರಿಂದ ಒಂದು ನ್ಯಾಚುರಲ್ ಲುಕ್ ಸಿಗುತ್ತೆ ಸ್ನೇಹಿತರೆ, ಸೂಪರ್ ಆಗಿ ಕೂಡ ಕಾಣುತ್ತೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಇದರಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್ಗಳು, ಹೌದು ಸ್ನೇಹಿತರೆ, ಇದರಲ್ಲಿ ಬೇರೆ ಬೇರೆ ರೀತಿಯ ಡಿಸೈನ್ಗಳು ಬೇರೆ ಬೇರೆ ರೀತಿಯ ಸೈಜ್ ಅಲ್ಲಿ ಕೂಡ ನಿಮಗೆ ಅವೈಲೇಬಲ್ ಇದೆ. ಬನ್ನಿ ತೋರಿಸ್ತೀನಿ ಸ್ನೇಹಿತರೆ. ನೀವು ವೇರಿಯಂಟ್ನ ವಿಚಾರಕ್ಕೆ ಬಂದರೆ ಇಲ್ಲಿ ನಿಮಗೆ 6 ವೇರಿಯಂಟ್ಗಳು ಅವೈಲೇಬಲ್ ಇದೆ ಸ್ನೇಹಿತರೆ. ಹೌದು, ಬೇರೆ ಬೇರೆ ರೀತಿಯ 6 ವೇರಿಯಂಟ್ಗಳು ಅವೈಲೇಬಲ್ ಇದೆ. ಸೊ ನಾನು ಇಲ್ಲಿ ಅದ್ರದ್ದು ಇದು ಕೂಡ ಹೇಳ್ಬಿಡ್ತೀನಿ ನಾನು ನಿಮಗೆ. ಮೊದಲನೇದಾಗಿ ನಿಮಗೆ ಬರುವಂಥದ್ದು ಗೋಲ್ಡನ್ ಓಕ್, ನೆಕ್ಸ್ಟ್ ಬರುವಂಥದ್ದು ನಿಮಗೆ ಇಲ್ಲಿ ನಟ್ ಅಂತ ಬರ್ತಾ ಇದೆ. ಸೊ ನಟ್ ಅನ್ನೋ ಆಪ್ಷನ್ ಇಲ್ಲಿ ಅವೈಲೇಬಲ್ ಇದೆ. ಸೊ ಗೋಲ್ಡನ್ ಓಕ್ ನೋಡಿ ಈ ಥರ ಇದೆ, ಇನ್ನು ನಟ್ ಬಂದು ಈ ಥರ ಇದೆ. ಸೊ ನೆಕ್ಸ್ಟ್ ಬರುವಂಥದ್ದು ಬರ್ತಾ ಇರುವಂಥದ್ದು ನಿಮಗೆ ವಿಂಚೆಸ್ಟರ್ ಓಕ್ ಅಂತ. ಸೊ ನೋಡಿ ಇಲ್ಲಿ ಇದು ವಿಂಚೆಸ್ಟರ್ ಓಕ್ ಇದು. ಓಕೆ, ಸೊ ನೆಕ್ಸ್ಟ್ ಬರ್ತಾ ಇರುವಂಥದ್ದು ಬ್ರೌನ್, ಸ್ವಲ್ಪ ಡಾರ್ಕ್ ಆಗಿ ಒಳ್ಳೆ ಚಾಕ್ಲೇಟ್ ಕಲರ್ ಥರ ಇದೆ ಆ್ಯಕ್ಚುಲಿ, ಡಾರ್ಕ್ ಬ್ರೌನ್ ಇದು. ಸೊ ಇದರ ನೆಕ್ಸ್ಟ್ ಬರ್ತಾ ಇರುವಂಥದ್ದು ವೈಟ್. ಓಕೆ, ಇದರ ಇಲ್ಲಿ ವೈಟಲ್ಲಿ ನಿಮಗೆ ನೋಡಿ ಈ ರೀತಿ ಡಿಸೈನ್ಸ್ ಕೂಡ ಅವೈಲೇಬಲ್ ಇದೆ. ಸೊ ನೆಕ್ಸ್ಟ್ ಬರ್ತಾ ಇರುವಂಥದ್ದು ಗ್ರಾಫೈಟ್, ಸ್ನೇಹಿತರೆ ಇಲ್ಲಿ ಗ್ರಾಫೈಟ್ ಕೂಡ ಅವೈಲೇಬಲ್ ಇದೆ, ಆಲ್ಮೋಸ್ಟ್ ಬ್ಲ್ಯಾಕ್ ಥರ ಇದೆ ಅದು ಆ್ಯಕ್ಚುಲಿ. ಸೊ ಗ್ರಾಫೈಟ್ ಸ್ನೇಹಿತರೆ ಇಲ್ಲಿ ಗ್ರಾಫೈಟ್ ಕಲರ್ ಕೂಡ ಅವೈಲೇಬಲ್ ಇದೆ, ಗ್ರಾಫೈಟು. ಸೊ ವೈಟು, ಸೊ ನೆಕ್ಸ್ಟ್ ಇಲ್ಲಿ ಬ್ರೌನು, ಹಾಗೆ ವಿಂಚೆಸ್ಟರ್ ಓಕ್ ಅಂತ ಒಂದು ವೇರಿಯಂಟು, ಹಾಗೆ ನಟ್ ಅಂತ ಒಂದು ಬರ್ತಾ ಇದೆ, ಕೊನೆಯದಾಗಿ ಬರ್ತಾ ಇರೋದು ಗೋಲ್ಡನ್ ಓಕ್ ಸ್ನೇಹಿತರೆ. ಅಲ್ಲದೆ ಇಲ್ಲಿ ಏನು ಗ್ರಾಫೈಟ್ ಮತ್ತು ವೈಟ್ ಇದೆ, ಇಲ್ಲಿ ನಿಮಗೆ ಪರ್ಫೆಕ್ಷನ್ ಅವೈಲೇಬಲ್ ಇದೆ ನೋಡಿ, ಇಲ್ಲಿ ಸೆಂಟರ್ ಪ್ರೊಫೆಷನ್ ಬರ್ತಾ ಇದೆ. ಸೊ ಇದು ನಿಮಗೆ ಏನು ರೂಫಿಂಗ್ ಒಳಗಡೆ ಏರ್ ಸರ್ಕ್ಯುಲೇಷನ್ಗೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಓಕೆ, ಇದು ವಿಸಿಬಲ್ ಪ್ರೊಫೆಷನ್ನು. ಒಂದು ವೇಳೆ ವಿಸಿಬಲ್ ಬೇಡ ಅಂತಂದರೆ ನಿಮಗೆ ಹಿಡನ್ ಪ್ರೊಫೆಷನ್ ಕೂಡ ಅವೈಲೇಬಲ್ ಇದೆ ನೋಡಿ. ಇಲ್ಲಿ ಇದು ಹಿಡನ್ ಪ್ರೊಫೆಷನ್ ಬರ್ತಾ ಇದೆ, ತೋರಿಸ್ತೀನಿ ನೋಡಿ. ಇದು ಹಿಡನ್ ಬರ್ತಾ ಇದೆ, ಇಲ್ಲಿ ಒಳಗಡೆ ಇರುತ್ತೆ, ಇದು ನಿಮಗೆ ವಿಸಿಬಲ್ ಇರಲ್ಲ. ಸೊ ಇದು ಕೂಡ ಅವೈಲೇಬಲ್ ಇದೆ. ಅಷ್ಟೇ ಅಲ್ಲದೆ ಸೈಜಿನ ವಿಚಾರಕ್ಕೆ 1 ಫೀಟಲ್ಲಿ 2 ಪೋರ್ಷನ್ನು, ಇಲ್ಲ ಅಂತಂದರೆ 1 ಫೀಟಲ್ಲಿ 3 ಪೋರ್ಷನ್ನ ಸೈಜ್ಗಳು ಕೂಡ ಅವೈಲೇಬಲ್ ಇದೆ. ಸೊ ನೀವು ಇಲ್ಲಿ 1 ಫೀಟಲ್ಲಿ 2 ಪೋರ್ಷನ್ ಅವೈಲೇಬಲ್, 3 ಪೋರ್ಷನ್ ಅವೈಲೇಬಲ್ ಕೂಡ ತೊಗೊಬೋದು. ಜೊತೆಯಲ್ಲಿ ಇನ್ನು ಪ್ರೊಪೋರ್ಷನ್ ವಿಚಾರಕ್ಕೆ ಬಂದರೆ ವೆಂಟಿಲೇಷನ್ ಬಂದ್ಬಿಟ್ಟು ಹಿಡನ್ ವೆಂಟಿಲೇಷನ್, ಇಲ್ಲ ಅಂತಂದರೆ ಇನ್ನು ಸೆಂಟ್ರಲ್ಲಿ ವೆಂಟಿಲೇಷನ್ ಬರ್ತಾ ಇದೆ, ಪ್ರೊಪೋರ್ಷನ್ ಬರ್ತಾ ಇದೆ. ಸೊ ಇದನ್ನು ಕೂಡ ಪರ್ಚೇಸ್ ಮಾಡ್ಬೋದು ಸ್ನೇಹಿತರೆ ನೋಡಿ. ಈ ರೀತಿ ವೇರಿಯೇಷನ್ಸ್ಗಳು ನಿಮಗೆ ಅವೈಲೇಬಲ್ ಇದೆ. ಸೊ ಈ ರೀತಿ ವೇರಿಯಬಲ್ ಆಗಿರುವಂತಹ ನಿಮಗೆ ಕಲರ್ ಮತ್ತು ಪ್ಯಾಟರ್ನ್ಗಳು ಅವೈಲೇಬಲ್ ಇದೆ. ನಿಮ್ಗೆ ನೋಡ್ಬೋದು ಲುಕ್ ತುಂಬ ರಿಚ್ ಆಗಿ ಬರ್ತಾ ಇದೆ ಆ್ಯಕ್ಚುಲಿ, ಸೇಮ್ ಆಲ್ಮೋಸ್ಟ್ ಟ್ರೂ ವುಡ್ ಫೀಲಲ್ಲಿ ಬರ್ತಾ ಇದೆ. ತುಂಬ ಝೂಮ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ ಹತ್ತಿರದಿಂದ, ಇದರಲ್ಲಿ ನೀವು ಕರೆಕ್ಟಾಗಿ ನೋಡ್ಬೋದು ಸ್ನೇಹಿತರೆ. ಪ್ಯಾಟರ್ನ್ಗಳು ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಫೈನಲ್ ಆಗಿ ನಾನು ನಿಮಗೆ ಇದರ ಪಾಸಿಟಿವ್ ಪಾಯಿಂಟ್ಸ್ಗಳು ಹಾಗೂ ಡ್ರಾಬ್ಯಾಕ್ಸ್ಗಳೇನಿದೆ, ನೆಗೆಟಿವ್ ಪಾಯಿಂಟ್ಸ್ಗಳೇನಿದೆ ಅನ್ನೋ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ಬರುವಂಥದ್ದು ವಾಟರ್ ಪ್ರೂಫಿಂಗ್ ಮೆಟೀರಿಯಲ್. ಹೌದು, ಒಂದು ವಾಟರ್ ಪ್ರೂಫಿಂಗ್ ಮೆಟೀರಿಯಲು, ಫೈರ್ ರೆಟಾರ್ಡೆಂಟು. ನಾನು ಮುಂಚೆನೇ ಹೇಳ್ದಂಗೆ ಡ್ರಾಪಿಂಗ್ಸ್ಗಳಾಗಲ್ಲ, ಎಷ್ಟೇ ನೀವು ಹೀಟ್ ಆದರೂ ಕೂಡ ಅದು ಹಾಳಾಗತ್ತೆ ವಿನ ಕೆಳಗಡೆ ಕರಿಗಿ ಬೀಳುವ ಸೀನೇ ಇಲ್ಲ. ನೆಕ್ಸ್ಟ್ ಬರುವಂಥದ್ದು ಫ್ಲೆಕ್ಸಿಬಲ್ ಮಟೀರಿಯಲ್. ಹೌದು, ತುಂಬ ಫ್ಲೆಕ್ಸಿಬಲ್ಲು ಹಾಗೆ ಲೈಟ್ ವೈಟ್ ಮಟೀರಿಯಲ್ಲು, 360 ಡಿಗ್ರಿ ಇದು ಇದಾಗುವಂಥದ್ದು, ಫೋಲ್ಡ್ ಆಗುವಂಥದ್ದು. ನೆಕ್ಸ್ಟ್ ಬರುವಂಥ ನ್ಯಾಚುರಲ್ ಲುಕಿಂಗ್. ಹೌದು, ನೀವು ನೋಡ್ತಾ ಇರ್ಬೋದು ಥರ್ಮಲ್ ಪ್ರಿಂಟಿಂಗ್ ಮಾಡಿರೋದ್ರಿಂದ ತುಂಬ ರಿಚ್ ಆದ ಪ್ರಿಂಟಿಂಗ್ ಇರೋದ್ರಿಂದ ಇದು ಆ್ಯಕ್ಚುಲಿ
ತುಂಬಾ ನ್ಯಾಚುರಲ್ ಆಗಿ ಕಾಣ್ತಾ ಇರುವಂತದ್ದು. ಅಷ್ಟೇ ಅಲ್ಲದೆ ಇದು ಸೂಟಬಲ್ ಫಾರ್ ಎನಿ ವೆದರ್ ಕಂಡೀಷನ್, ಯಾವುದೇ ವೆದರ್ ಕಂಡೀಷನ್ ಕೂಡ ಇದನ್ನ ಹಾಕಬಹುದು. ಆದ್ರಿಂದ ನೀವು ಇದನ್ನ ಇಂಟೀರಿಯರ್ ಎಕ್ಸ್ಟೀರಿಯರ್ ಎಲ್ಲೇ ಬೇಕಾದ್ರೂ ಇದನ್ನ ಯೂಸ್ ಮಾಡಬಹುದು. ನಿಮ್ಮ ಬಾಲ್ಕನಿಗಳಲ್ಲಿ ಅಥವಾ ನಿಮ್ದು ಪಾರ್ಕಿಂಗ್ ಅಲ್ಲಿ ಎಲ್ಲೂ ಬೇಕಾದ್ರೂ ಇದನ್ನ ಯೂಸ್ ಮಾಡಬಹುದು ಸ್ನೇಹಿತರು. ಫಿನಿಶ್ಡ್ ಪ್ರಾಡಕ್ಟ್ ಆಗಿದೆ ಸ್ನೇಹಿತರು. ಹೌದು, ಟೋಟಲ್ ಯೂಸಬಲ್, ಡೈರೆಕ್ಟ್ ಆಗಿ ಯೂಸ್ ಮಾಡಬಹುದು. ಯಾವುದೇ ರೀತಿಯ ಪಟ್ಟಿ ಮಾಡಬೇಕು, ಪೇಂಟ್ ಮಾಡಬೇಕು, ಯಾವುದೇ ಸಮಸ್ಯೆ ಇಲ್ಲ. ತಂದ ಇದನ್ನ ಫಿಟ್ ಮಾಡುವಂಥದ್ದು. ಇದರಲ್ಲಿರುವಂಥದ್ದು ಲೋ ಮೇಂಟೆನೆನ್ಸ್. ಅಷ್ಟೇ ಅಲ್ಲದೆ ಇದೊಂದು ಯುರೋಪಿಯನ್ ಸ್ಟ್ಯಾಂಡರ್ಡ್ ಅಲ್ಲಿ ರೆಡಿ ಆಗಿರೋದ್ರಿಂದ ಇಂಟರ್ನ್ಯಾಷನಲ್ ಕ್ವಾಲಿಟಿ ನಿಮಗೆ ಸಿಗ್ತಾ ಇದೆ. ಹಾಗೂ 10 ವರ್ಷದ ವಾರಂಟಿ ಕೂಡ ನಿಮಗೆ ಇಲ್ಲಿ ಅವೈಲೇಬಲ್ ಇದೆ ಸ್ನೇಹಿತರೆ. ಸ್ನೇಹಿತರೆ ಇನ್ನು ಡ್ರಾಬ್ಯಾಕ್ನ ವಿಚಾರಕ್ಕೆ ಬಂದರೆ ಇಲ್ಲಿ ಮೇನ್ ಬರುವಂಥದ್ದು ಕಲರ್ಗಳು. ಹೌದು, ಇದರಲ್ಲಿ ಎಷ್ಟು ಕಲರ್ ಅವೈಲೇಬಲ್ ಇದೆ, ಏನು 6 ಪ್ಯಾಟರ್ನ್ಸ್ ಅವೈಲೇಬಲ್ ಇದೆ. ಡೆಫಿನೆಟ್ಲಿ ಅದರಲ್ಲೇ ನೀವು ಚೂಸ್ ಮಾಡಬೇಕಾಗುತ್ತೆ. ಇಲ್ಲ ನೀವು ಬೇರೆ ಕಲರ್ ಹೊಡ್ಕೊತೀರ, ಪೇಂಟ್ ಮಾಡ್ತೀರಾ ಅಂದರೆ ಡೆಫಿನೆಟ್ಲಿ ಅದು ಇಲ್ಲಿ ಆಗಲ್ಲ ಸ್ನೇಹಿತರೆ. ಪ್ಯಾಟರ್ನ್ ಕೂಡ ಅಷ್ಟೇ, ಏನು 6 ಪ್ಯಾಟರ್ನ್ಸ್ ಅವೈಲೇಬಲ್ ಇದೆ ಅದರಲ್ಲಿ ಇಲ್ಲಿ ಚೂಸ್ ಮಾಡುವಂಥದ್ದು. ಇದೊಂದು ಡ್ರಾಬ್ಯಾಕ್ಸ್ ಅಂತ ಹೇಳ್ಬೋದು. ಎರಡನೇದಾಗಿ ಬರುವಂಥದ್ದು ಪೇಸ್. ಹೌದು ಸ್ನೇಹಿತರೆ, ಇಲ್ಲಿ ಸರ್ಫೇಸ್ ಅಥವಾ ಡಿಸೈನ್, ಇಲ್ಲಿ ನೀವೊಂದು ಫ್ಲಾಟ್ ಸರ್ಫೇಸ್ ಅಥವಾ ಏನು ಆರ್ಚ್ ಬರುತ್ತೆ ಅದನ್ನು ನೀವು ಇಲ್ಲಿ ಮಾಡಬಹುದು, ಎಕ್ಸಿಕ್ಯೂಟ್ ಮಾಡಬಹುದು. ಅದನ್ನು ಬಿಟ್ಬಿಟ್ಟು ಡೋಮ್ ಮಾಡಬೇಕು ಅಥವಾ ರೌಂಡ್ ಆಗಿ ಮಾಡ್ತೀರಾ ಅಂತಂದ್ರೆ ಡೆಫಿನೆಟ್ಲಿ ಇದಿಲ್ಲಿ ಸಾಧ್ಯವಿಲ್ಲ. ಇನ್ನು ಡಿಸೈನ್ ಕೂಡ ಅಷ್ಟೇ, ಏನು ಜಿಪ್ಸಮ್ ಬೋರ್ಡ್ ಅಲ್ಲಿ ಮಾಡ್ತಾರೆ, ಅನೇಕ ರೀತಿಯ ಡಿಸೈನ್ ಗಳನ್ನ ಇಲ್ಲಿ ಅಚೀವ್ ಮಾಡೋಕ್ಕೆ ಆಗಲ್ಲ ಸ್ನೇಹಿತರೆ. ಇಲ್ಲಾಗಿ ಬರುವಂಥದ್ದು ಸೌಂಡ್ ಅಥವಾ ಹೀಟ್ ಪ್ರೂಫ್. ಸ್ನೇಹಿತರೆ ಇಲ್ಲಿ ಏನು ಮೇಲ್ಗಡೆ ಸೀಟಿಂಗ್ ಬರ್ತಾ ಇದೆ, ಸೀಟ್ ರೂಫ್ ಅಲ್ಲಿ ಇದನ್ನು ಅಳವಡಿಸ್ತಾ ಇದ್ದೀರಾ, ಆ ಸಮಯದಲ್ಲಿ ನಿಮಗೆ ಯಾವುದೇ ರೀತಿ ಸೌಂಡ್ ಮತ್ತೆ ಹೀಟ್ ಪ್ರೂಫ್ ಇಲ್ಲಿ ಅವೈಲೇಬಲ್ ಇರಲ್ಲ. ನೀವೇನಾದ್ರೂ ಮಳೆ ಬರುತ್ತೆ, ಸೀಟ್ ಅಲ್ಲಿ ಬಿದ್ದುಬಿಟ್ಟು ಸೌಂಡ್ ಆಗತ್ತಲ್ವಾ, ಡೆಫಿನೆಟ್ಲಿ ಅದು ಇಲ್ಲಿ ಕಮ್ಮಿ ಆಗುತ್ತೆ. ಬೇಸಿಗೆ ಸಮಯದಲ್ಲಿ ಈ ರೂಫನ್ನು ಹಾಕ್ಸೋದ್ರ ಮೂಲಕ ಹೀಟ್ ಏನಾದರೂ ಕಮ್ಮಿ ಮಾಡಬಹುದು ಅಂತ ನೀವು ಅಂದ್ಕೊಂಡಿದ್ರೆ ಡೆಫಿನೆಟ್ಲಿ ಹೀಟ್ ಕೂಡ ಇಲ್ಲಿ ಕಮ್ಮಿ ಆಗಲ್ಲ ಸ್ನೇಹಿತರೆ. ಸ್ನೇಹಿತರೆ ಹಾಗಾದ್ರೆ ಈ ವೋಕ್ಸ್ ನ ಸೀಲಿಂಗ್ ಅನ್ನ ಎಲ್ಲೆಲ್ಲಿ ರೆಕಮೆಂಡೆಡ್? ಡೆಫಿನೆಟ್ಲಿ ಇದನ್ನ ಒಂದು ಇಂಟೀರಿಯರ್ ಎಕ್ಸ್ಟೀರಿಯರ್ ಆಗಿ ರೆಸಿಡೆನ್ಸಿಯಲ್ ಯೂಸು, ಅಷ್ಟೇ ಕಮರ್ಷಿಯಲ್ ಯೂಸ್ಗೂ ಕೂಡ ಡೆಫಿನೆಟ್ಲಿ ನಾನು ಇದು ರೆಕಮೆಂಡ್ ಮಾಡ್ತೀನಿ. ಎಸ್ಪೆಷಲಿ ನಿಮ್ಮ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ, ಬಾಲ್ಕನಿಗಳಲ್ಲಿ, ಕಾರ್ ಪಾರ್ಕಿಂಗ್ ಅಲ್ಲಿ, ಎಕ್ಸ್ಟೆಂಡೆಡ್ ಫೋರ್ಸಲ್ಲಿ, ಅಷ್ಟೇ ಅಲ್ಲದೆ ಇನ್ನು ಚರ್ಚ್ಗಳಲ್ಲಿ, ಕಲ್ಯಾಣ ಮಂಟಪ ಹಾಗೂ ಎಜುಕೇಷನಲ್ ಇನ್ಸ್ಟಿಟ್ಯೂಟ್ಗಳಲ್ಲಿ, ಕಾಲೇಜಸ್ಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಡೆಫಿನೆಟ್ಲಿ ಇದನ್ನು ಯೂಸ್ ಮಾಡಬಹುದು ಸ್ನೇಹಿತರೆ. ಇನ್ನು ಪ್ರೈಸಿಂಗ್ನ ವಿಚಾರಕ್ಕೆ ಬಂದರೆ, ಮೊದಲನೇದಾಗಿ ನಾವು ಏನು ಜಿಪ್ಸಮ್ ಬೋರ್ಡ್ ಇರುತ್ತೆ ಅದರ ಪ್ರೈಸ್ ನಿಮಗೆ ಮಾಮೂಲಾಗಿ ಪರ್ ಸ್ಕ್ವೇರ್ ಫೀಟ್ಗೆ ಇನ್ಕ್ಲೂಡಿಂಗ್ ಇನ್ಸ್ಟಲೇಷನ್ ನಿಮಗೆ 60 ರೂಪಾಯಿಗಳಿಂದ 90 ರೂಪಾಯಿ ಆಗುತ್ತೆ. ಡಿಪೆಂಡ್ಸ್ ಆನ್ ಏರಿಯಾ, ಡಿಪೆಂಡ್ಸ್ ಆನ್ ಕ್ವಾಲಿಟಿ, ಸ್ವಲ್ಪ ರೇಟ್ ಚೇಂಜಸ್ ಇರುತ್ತೆ. 60 ರಿಂದ 90 ರೂಪಾಯಿ ಆಗುತ್ತೆ. ಆದರೆ ಇಲ್ಲಿ ಬರುವಂಥದ್ದು ಒಂದ್ಸಲ ಅದನ್ನು ಇನ್ಸ್ಟಲೇಷನ್ ಮಾಡಾದ ನಂತರ ಬೇಕಾಗುವಂಥ ಎಕ್ಸ್ಟ್ರಾ ಖರ್ಚುಗಳು. ಫಾರ್ ಎಕ್ಸಾಂಪಲ್, ಪಟ್ಟಿ ಮಾಡಬೇಕು, ಅದಕ್ಕೆ ಲೇಬರ್ ಬೇಕು, ಪೇಂಟು ಪ್ಲಸ್ ಲೇಬರ್, ಸೊ ಎಲ್ಲ ಸೇರಿಬಿಟ್ಟು ನಿಮಗೆ 150 ರಿಂದ 160 ರೂಪಾಯಿ ಚಾರ್ಜಸ್ ಆಗುತ್ತೆ, ಖರ್ಚಾಗುತ್ತೆ. ಇನ್ನು ಏನು ಚೈನೀಸ್ ಬೋರ್ಡ್ ಇದೆ, ಇದು ಕೂಡ ಅಷ್ಟೇ, ನಿಮಗೆ 150 ರಿಂದ 160 ರೂಪಾಯಿ ಅವೈಲೇಬಲ್ ಆಗ್ತಾ ಇರುವಂತ ಎಚ್ ಪಿ ಎಲ್ ಹೈ ಪ್ರೆಸ್ಡ್ ಲ್ಯಾಮಿನೇಷನ್ ಪ್ಲಸ್ ವುಡನ್, ಇವು ಕೂಡ ಅಷ್ಟೇ ತುಂಬ ಕಾಸ್ಟ್ಲಿ ಆಗುತ್ತೆ ನಿಮಗೆ, 400 ರಿಂದ 500 ರೂಪಾಯಿ ಸ್ಕ್ವೇರ್ ಫೀಟ್ ಆಗ್ಬೋದು. ಇನ್ನು ವುಡನ್ ಅಲ್ಲಂತೂ ಆಕ್ಚುಲಿ ನಿಮಗೆ ಮೇಂಟೆನೆನ್ಸ್ ಕೂಡ ಜಾಸ್ತಿ. ಫೈನಲ್ ಆಗಿ ಬರುವಂಥದ್ದು ವೋಕ್ಸ್ ನ ಇನ್ಫ್ರಾ ಮಿಡ್ ರೇಂಜ್ ಪ್ರೀಮಿಯಂ ಪ್ರಾಡಕ್ಟ್ ಆಗಿದೆ. ಇದರ ಬೆಲೆ ನಿಮಗೆ 200 ರಿಂದ 250 ರೂಪಾಯಿ ವಿತ್ ಇನ್ಸ್ಟಲೇಷನ್. ಹೌದು, ಮಟೀರಿಯಲ್ ವಿತ್ ಇನ್ಸ್ಟಲೇಷನ್, ಬಟ್ ಪ್ರೈಸ್ ಏನಿದೆ 200 ರಿಂದ 250 ರೂಪಾಯಿ ಅಂದರೆ ಇದು ಡಿಪೆಂಡ್ಸ್ ಡಿಸೈನ್, ಏರಿಯಾ ಮತ್ತು ರಿಕ್ವೈರ್ಮೆಂಟ್ನ ಅನುಗುಣವಾಗಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು. ಸೊ ಆದ್ದರಿಂದ ನಾನು ನಿಮಗೆ 200 ರಿಂದ 250 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಇವೆಲ್ಲದರ ವಿವರಣೆ ನಿಮಗೆ ನಿಮ್ಮ ಏರಿಯಾಗೆ ತಕ್ಕಾಗಿ ಎಷ್ಟಾಗ್ಬೋದು ಅನ್ನೋದನ್ನು ಈ ಮೇಲ್ ಕೊಟ್ಟಿರೋ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೇಳ ತಿಳ್ಕೊಬಹುದು ಸ್ನೇಹಿತರೆ. ಅಷ್ಟೇ ಅಲ್ಲದೆ ನಿಮಗೆ ದೊರಕ್ತಾ ಇರುವಂಥದ್ದು ಬೇರೆ ಯಾರೇ ಕೊಡದೇ ಇರುವಂತಹ 10 ಇಯರ್ ವಾರಂಟಿ, 10 ವರ್ಷಗಳ ವಾರಂಟಿಯನ್ನ ವೋಕ್ಸ್ ಕಂಪನಿಯವರು ಕೊಡ್ತಾ ಇರೋದು. ಸೊ ಓವರ್ಆಲ್ ಆಗಿ ಹೇಳ್ಬೇಕಂದ್ರೆ ಡೆಫಿನೆಟ್ ಆಗಿ ಇದನ್ನ ಯೂಸ್ ಮಾಡಬಹುದು. 100% ರೆಕಮೆಂಡೇಶನ್ ಅನ್ನ ನಾನು ನಿಮಗೆ ಇಲ್ಲಿ ಕೊಡ್ತಾ ಇರುವಂಥದ್ದು. ಕಾರಣ ಏನಂತಂದ್ರೆ, ಯುರೋಪಿಯನ್ ಸ್ಟ್ಯಾಂಡರ್ಡ್ ಅನ್ನ ಯೂಸ್ ಮಾಡ್ತಾ ಇರುವಂಥದ್ದು, ವಾಟರ್ ಪ್ರೂಫ್, ಫೈರ್ ರೆಟಾರ್ಡೆಂಟ್, ಜೊತೆಯಲ್ಲಿ ತುಂಬಾ ಫ್ಲೆಕ್ಸಿಬಲ್ ಆಗಿರುವಂತಹ ಹಾಗೂ ತುಂಬಾ ಹಗುರವಾದಂತಹ ಮಟೀರಿಯಲ್, ರೆಡಿ ಟು ಇನ್ಸ್ಟಾಲ್ ಹಾಗೂ ಈಸಿ ಲಾಕಿಂಗ್ ಸಿಸ್ಟಮ್. ಲಾಕಿಂಗ್ ಸಿಸ್ಟಮ್ ಕೂಡ ಆಕ್ಚುಲಿ ನಾನು ಹೇಳ್ಬೋದು, ಒಂದೇ ಕೈಯಲ್ಲಿ ಲಾಕ್ ಮಾಡಿದೆ ನೋಡಿ. ಸಿ ಡೆಫಿನೆಟ್ಲಿ ಈ ರೀತಿ ಉತ್ತಮ ಲಾಕಿಂಗ್ ಸಿಸ್ಟಮ್ ಅನ್ನು ಹೊಂದಿರುವಂತಹ ಮಟೀರಿಯಲ್ ಅನ್ನ ನಿಮಗೆ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ರೆಕಮೆಂಡ್ ಮಾಡ್ತೀನಿ ಸ್ನೇಹಿತರೆ. ಹಾಗಾಗಿ ವೋಕ್ಸ್ ಕಂಪ್ನಿ ಮೆಟೀರಿಯಲ್ಗಳು ಎಲ್ಲೆಲ್ಲ ಅವೈಲೇಬಲ್ ಇದೆ ಸ್ನೇಹಿತರೆ, ಆಲ್ ಓವರ್ ಇಂಡಿಯಾದಲ್ಲಿ, ಆಲ್ ಓವರ್ ಕರ್ನಾಟಕದಲ್ಲಿ, ಪ್ರತಿಯೊಂದು ಊರುಗಳಲ್ಲೂ ಡೀಲರ್ಗಳ ಮುಖಾಂತರ ನಿಮಗೆ ವೋಕ್ಸ್ಗಳ ಪ್ರತಿಯೊಂದು ಪ್ರಾಡಕ್ಟ್ಗಳು ಕೂಡ ನಿಮಗೆ ಅವೈಲೇಬಲ್ ಇದೆ ಸ್ನೇಹಿತರೆ. ಸೊ ವೋಕ್ಸ್ ಅವರ ಪ್ರತಿಯೊಂದು ಕಾಂಟ್ಯಾಕ್ಟ್ ಡೀಟೇಲ್ಸ್ಗಳನ್ನು ನಾನು ಡಿಸ್ಕ್ರಿಪ್ಷನ್ ಹಾಗೂ ಫಸ್ಟ್ ಕಮೆಂಟ್ಸಲ್ಲಿ ಹಾಕಿರ್ತೀನಿ ಸ್ನೇಹಿತರೆ. ಸೊ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಬೆಲೆಗಳನ್ನು ವಿಚಾರಿಸ್ಕೋಬಹುದು, ಇನ್ಸ್ಟಾಲೇಷನ್ಗಳನ್ನು ತಿಳ್ಕೋಬಹುದು, ಸ್ಯಾಂಪಲ್ಗಳನ್ನು ತಗೊಬಹುದು, ಸೊ ಈ ರೂಪಿಂಗ್ ಸಿಸ್ಟಮ್ ಅನ್ನು ನಿಮ್ಮದಾಗಿಸ್ಕೋಬಹುದು ಸ್ನೇಹಿತರೆ. ಇಂಥ ಒಂದು ಉತ್ತಮವಾದ ವಿಚಾರ ತಿಂಕ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ. ಏನೇ ಆದರೂ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು, ಯಾಕಂದ್ರೆ ಕನ್ನಡಿಗರೇ ಕನ್ನಡಿಗೆ ಬೆಳೆಸಬೇಕು. ನಮಸ್ಕಾರ.